ನಮಸ್ಕಾರ. ಆಯುಷ್ ವಾಹಿನಿಯ ಎಲ್ಲಾ ವೀಕ್ಷಕರಿಗೂ ಸಂತಾನ ಭಾಗ್ಯ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಯಾವಾಗ ಇವರ ಆರೋಗ್ಯದಲ್ಲಿ ಒಂದಷ್ಟು ವ್ಯತ್ಯಾಸಗಳು ಆಗೋದಕ್ಕೆ ಶುರುವಾಗುತ್ತೋ ಖಂಡಿತವಾಗ್ಲೂ ಅಲ್ಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕು ಸಂಸಾರ ಅನ್ನುವಂಥದ್ದು ಎಂತಹ ಮಟ್ಟಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದಾದ್ರೆ PCOD, ಥೈರಾಯ್ಡ್ ಮತ್ತೆ ಬಂಜೆತನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಹೆಚ್ಚಾಗಿ ಹೆಣ್ಣು ಮಕ್ಕಳು ಆರೋಗ್ಯದ ಸಮಸ್ಯೆಗಳಲ್ಲಿ ಎದುರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಬಹಳಷ್ಟು ಮಹಿಳೆಯರಲ್ಲಿ ಕಂಡು ಬರ್ತಕ್ಕಂಥ ಸಮಸ್ಯೆಗಳು ಕೆಲವು ಸೂಕ್ಷ್ಮವಾಗಿರುತ್ತವೆ, ಕೆಲವು ತೀವ್ರವಾಗಿರ್ತವೆ. ಕೆಲವರು ಬೇರೆ ಮಹಿಳೆಯರಿಗೆ ಬಂದಿರತಕ್ಕಂಥ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನ ತೆಗೆದುಕೊಂಡು ನಮಗೂ ಕೂಡ ಅದೇ ಸಮಸ್ಯೆ ಬಂದಿದೆ, ಬರೀ ಮಾತ್ರೆ ತೆಗೆದುಕೊಂಡ್ರೆ ಸಾಕು, ಈ ಕಾಯಿಲೆಗೆ ಸೊಲ್ಯೂಷನ್ಸೇ ಇಲ್ಲ, ಜೀವನ ಪರ್ಯಂತ ನಾವು ಚಿಕಿತ್ಸೆಯನ್ನ ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಭಾವಿಸ್ತಾರೆ. ಖಂಡಿತ ಹಾಗೆಲ್ಲ ಏನೂ ಇಲ್ಲ. ಪಂಜೇತನಕ್ಕೆ ಸಂಬಂಧಪಟ್ಟಂತಹ ಏನೇ ಸಮಸ್ಯೆಗಳಿರಲಿ ಅದಕ್ಕೆ ವರ್ಧನ್ ಫರ್ಟಿಲಿಟಿ ಸೆಂಟರ್ ಅಲ್ಲಿ ಸೂಕ್ತವಾದಂತಹ ಮತ್ತು ಏನ ಹೇಳ್ತಾರೆ ಎಕ್ಸ್ಪರ್ಟ್ಸ್ ಅನ್ನುವಂಥದ್ದು ಒಂದು ಬಹಳ ಅಗತ್ಯ ಇರುತ್ತೆ. ಸೊ ಅವ್ರ ಕಡೆಯಿಂದ ನೀವು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬಹುದು. ನೀವು ಒಮ್ಮೆ ನೇರವಾಗಿ ಕೂಡ ಹೋಗಿ ಭೇಟಿಯಾಗಬಹುದು ಡಾಕ್ಟರ್ಸ್ ಅನ್ನ. ಸೊ ಬಂಜೆತನ ಅಂದಿದ ತಕ್ಷಣ ಮಹಿಳೆ ಮಾತ್ರ ಕಾರಣ ಅನ್ನುವಂಥದ್ದು ಹಿಂದಿನ ಕಾಲದಲ್ಲಿ ಇತ್ತು, ಈಗ ಪುರುಷರು ಕೂಡ ಕಾರಣರಾಗ್ತಿದ್ದಾರೆ ಅಂತ ಹೇಳಿ ಗೊತ್ತು. ಆದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಹಿಳೆಯ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಮಾತನಾಡೋಣ. ಸೊ ಇದ್ರ ಬಗ್ಗೆ ಹೆಚ್ಚೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ವರ್ಧನ್ ಫರ್ಟಿಲಿಟಿ ಸೆಂಟರ್ನ ಕೋ ಫೌಂಡರ್ ಆದಂತಹ ವೈಭವಿ ಮೇಡಮ್ ಅವರು. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ. ಜೊತೆಗೆ ಮತ್ತೊಬ್ರು ಮುಖ್ಯ ಅತಿಥಿಗಳು ಕೂಡ ನಮ್ಮೊಟ್ಟಿಗಿದ್ದಾರೆ. ವರ್ಧನ್ ಫರ್ಟಿಲಿಟಿ ಸೆಂಟರ್ ಅಲ್ಲಿ ವೈದ್ಯರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಡಾಕ್ಟರ್ ನವೀನಶ್ರೀ ಅವರಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ. ವೀಕ್ಷಕರೇ, ನೀವು ಕೂಡ ಕಾರ್ಯಕ್ರಮಕ್ಕೆ ಕರೆ ಮಾಡಬಹುದಾಗಿದೆ. ಹೆಣ್ಣು ಮಕ್ಕಳ ಆರೋಗ್ಯದಲ್ಲಿ ಏನೇ ಏರುಪೇರುಗಳಿತ್ತು, ನಿಮ್ಗೆ ಉಂಟಾಗಿರುವಂತಹ ಒಂದು ಆರೋಗ್ಯದ ಸಮಸ್ಯೆಗಳಲ್ಲಿ ಲಕ್ಷಣಗಳು ಗೊತ್ತಾಗ್ತಾ ಇದೆ, ಆದ್ರೆ ಯಾವ ಕಾಯಿಲೆ ಇದ್ದು ಅಂತ ಗೊತ್ತಾಗ್ತಾ ಇಲ್ಲ, ಅದ್ರ ಬಗ್ಗೆ ಅನುಮಾನಗಳು ಗೊಂದಲಗಳಿದ್ರೆ ಕರೆ ಮಾಡಬಹುದು. ನೇರವಾಗಿ ಕರೆ ಮಾಡ್ಬೇಕಂತ ಹೇಳಿದ್ರೆ ಮೇಲ್ಗಡೆ ಬರ್ತಿರುವಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ಮೇಡಮ್, ಈಗ ತಾನೇ ನಾನು ಹೇಳಿದೆ, ಯಾವುದೋ ಒಂದು ಮಹಿಳೆಗೆ ಆರೋಗ್ಯದ ಸಮಸ್ಯೆ ಬಂದಿದೆ ಅಂದಿದ ತಕ್ಷಣ ನಮಗೂ ಕೂಡ ಅದೇ ಬಂದಿದೆ, ನಾವು ಬರೀ ಟ್ರೀಟ್ಮೆಂಟ್ ತಗೊಂಡ್ರೆ ಸಾಕು, ಮತ್ತೆ ಏನು ಎಕ್ಸ್ಪರ್ಟ್ ಡಾಕ್ಟರ್ಸ್ ಹತ್ರ ಹೋಗೋದ್ ಬೇಡ, ಸಾಕು ಈ ಕಾಯಿಲೆ ವಾಸಿ ಆಗಲ್ಲ ಅಂತ ಬಹಳಷ್ಟು ಜನ ಮಹಿಳೆಯರು ಯೋಚನೆ ಮಾಡ್ತಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ. ಇಲ್ಲಿ ಬಂಜೆತನ ನಮ್ದು ಫರ್ಟಿಲಿಟಿ ಸೆಂಟರ್ ಅಂದ್ರೆ ಮಕ್ಕಳು ಇರಲಾರ್ದಂತ ದಂಪತಿಗಳಿಗೆ ನಾವು ಚಿಕಿತ್ಸೆ ಕೊಡುವಂತಹ ಕೇಂದ್ರವಾಗಿದೆ. ನಮ್ಮಲ್ಲಿ ಎಕ್ಸ್ಪರ್ಟ್ ಡಾಕ್ಟರ್ಸ್ ಇದ್ದಾರೆ, ಅಂದ್ರೆ 25-30 ವರ್ಷ ಈ ಮಕ್ಕಳಿಲ್ಲದ ದಂಪತಿಗಳಿಗೆ ಚಿಕಿತ್ಸೆ ಕೊಡುವುದೇ ನಮ್ಮ ಕಾರ್ಯ ಆಗಿದೆ. ಸೊ ಯಾವುದೇ ಸಮಸ್ಯೆ ಇದ್ರೆ ಮೊದಲು ಆ ಸಮಸ್ಯೆಯ ರೂಟ್ ಕಾಸ್ ಎಲ್ಲಿದೆ, ಸಮಸ್ಯೆ ಅನ್ನೋದು ಹುಡುಕೋದು ಇದೆಲ್ಲ, ಅದು ಬಹಳ ಬಹಳ ಇಂಪಾರ್ಟೆಂಟ್. ಅದು ಇಂಪಾರ್ಟೆಂಟ್, ಆ ಸಮಸ್ಯೆ ಏನಂತ ಗೊತ್ತಾದ್ಮೇಲೆ ಅದಕ್ಕೆ ಚಿಕಿತ್ಸೆ ಕೊಡ್ಲಿಕ್ಕೆ ಸಾಧ್ಯ. ಬೇರೆ ಕಡೆ ಏನಾಗುತ್ತೆ ಅಂತಂದ್ರೆ, ಈಗ ನೀವು ಮಕ್ಕಳಿಲ್ಲ ಅಂತ ನೀವು ಹೋದ್ರೆ ಮೊಟ್ಟೆ ಬೆಳಿಲಿಕ್ಕೆ ಅದು ಸ್ಟಿಮ್ಯುಲೇಷನ್ ಮಾಡ್ಬಿಡ್ತಾರೆ, ಓವುಲೇಷನ್ ಆಗುತ್ತೆ. ಸರಿ, ನಿಮ್ಗೆ ಟ್ರೈ ಮಾಡಿ 1 ತಿಂಗಳ, 2 ತಿಂಗಳ, 3 ತಿಂಗಳ ಈ ತರ ಟ್ರೀಟ್ಮೆಂಟ್ ಕೊಟ್ಕೊಂಡು ಹೋಗ್ತಾ ಕೆಲವೊಂದು ಸಕ್ಸಸ್ ಆಗುತ್ತೆ ಅವ್ ಕೊಡೋ ಟ್ರೀಟ್ಮೆಂಟ್ ಅಲ್ಲಿ. ಕೆಲವೊಂದು ಏನಿರುತ್ತೆ ಅಂದ್ರೆ ಪ್ರಾಬ್ಲಮ್ ಇದ್ದಾಗ ಸಕ್ಸಸ್ ಆಗೋದಿಲ್ಲ. ಇಂಥ ಸಮಯದಲ್ಲಿ ಏನಾಗ್ಬೇಕಾಗತ್ತಂದ್ರೆ, ಮದುವೆ ಆಗಿ 1 ವರ್ಷ ಅಥವಾ 2 ವರ್ಷ ಈ ತರ ಟ್ರೀಟ್ಮೆಂಟ್ ಓಕೆ, 1 ವರ್ಷ 2 ವರ್ಷ ಆದ್ಮೇಲೂ ಕೂಡ ಮಕ್ಕಳಾಗಿಲ್ಲ ಅಂದ್ರೆ ದಯವಿಟ್ಟು ನೀವು ಫರ್ಟಿಲಿಟಿ ಎಕ್ಸ್ಪರ್ಟ್ ಹತ್ರ ಹೋಗಿ ನೀವು ಕಾಣಲೇಬೇಕು. ನಮ್ಮಲ್ಲಿ ರೂಟ್ ಕಾಸ್ ಏನು ಅಂತ ಫೈಂಡ್ ಔಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಡಾಕ್ಟರ್ ಇದ್ದಾರೆ. ಮೊದಲನೇದಾಗಿ ಡಾಕ್ಟರ್ ವಿಜಯಕುಮಾರ್ PK ಅವರು, ಇದು ಈಗಲೇ 25-30 ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈ ಸಮಸ್ಯೆ ಏನು, ಈ ಸಮಸ್ಯೆಗೆ ಚಿಕಿತ್ಸೆ ಕೊಡೋದಲ್ಲದೆ ಆ ಚಿಕಿತ್ಸೆ ಪ್ರಾರಂಭವಾಗಿ 3 ತಿಂಗಳು ಅಥವಾ 4 ತಿಂಗಳಲ್ಲೇ 70-80% ದಂಪತಿಗಳಿಗೆ ಮಕ್ಕಳನ್ನ ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೆ ನೀವು ವೈಸ್ ಆಗಿ ನೀವು ಡಿಸಿಷನ್ ತಗೋಬೇಕಾಗತ್ತೆ. ನಮ್ಗೆ ಸಮಸ್ಯೆ ಇದೆ, ಮಕ್ಕಳಾಗಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು? ಮೊದಲನೇದಾಗಿ ಒಂದು ಗಂಡ ಹೆಂಡತಿ ಕೂತ್ಕೊಂಡು ಅವರು ಡಿಸೈಡ್ ಮಾಡ್ಬೇಕು. ಸರಿ, ನಮ್ಮಿಬ್ಬರಲ್ಲಿ ಸಪೋರ್ಟ್ ವೆರಿ ಇಂಪಾರ್ಟೆಂಟ್. ಸಮಸ್ಯೆ ನಮ್ಮಲ್ಲಿ, ನನ್ನಲ್ಲಿ ಇರಬಹುದು ಅಥವಾ ನಿನ್ನಲ್ಲಿ ಇರಬಹುದು. ಈ ಸಮಸ್ಯೆನ ಫೈಂಡ್ ಔಟ್ ಮಾಡಿ ಕೊನೆಯದಾಗಿ ಒಂದು ಮಗು ಮಾಡ್ಕೋಬೇಕು. ಈಗ ನೀವು ಏನೇ ಇದ್ರು, ನಿಮ್ಮ ಹತ್ರ ಹಣ ಇರಬಹುದು, ಐಶ್ವರ್ಯ ಇರಬಹುದು, ಎಲ್ಲ ಇದ್ರೂ ಕೂಡ ಮಗು ಇಲ್ಲ ಅನ್ನೋದು ಒಂದು ಕೊರಗು ಇದೆಯಲ್ಲ, ದೊಡ್ಡದು ಕೊರಗು. ಅದೆಲ್ಲದಕ್ಕೂ ಒಂದು ಅರ್ಥ ಯಾವಾಗ ಬರುತ್ತೆ ಅಂದ್ರೆ, ನಿಮ್ಮಲ್ಲಿ ಒಂದು ಓಡಾಡೋ ಮಗು, ಮುದ್ದಾಗಿ ಓಡಾಡುವ ಮಗು ಇದ್ದಾಗ ಮಾತ್ರ ಅದಕ್ಕೆಲ್ಲ ಒಂದು ಅರ್ಥ ಬರುತ್ತೆ. ಸೊ ಅದಕ್ಕೆ ನೀವು ಯಾವುದೇ ಹಿಂದೆ ಬೀಳೋದಕ್ಕಿಂತ ಮುಂಚೆ, ಫಸ್ಟ್ ಮದುವೆ ಆಗಿ 2 ವರ್ಷ ಆಯ್ತಾ, ಮೊದಲು ಒಂದು ಮಗುನ ಮಾಡ್ಕೊಳ್ಳೋದು ಉತ್ತಮ. ಸೊ ನಮ್ಮ ವರ್ಧಾನಕ್ಕೆ ಭೇಟಿ ನೀಡಿ ಅಂತ ಏನಕ್ಕೆ ಹೇಳ್ತೀವಿ ಅಂತಂದ್ರೆ, ನಮ್ಮಲ್ಲಿ ಒಂದು ಆಹ್ಲಾದಕರ, ನೀವು ಬಂದ ತಕ್ಷಣ ಹಾಸ್ಪಿಟಲ್ ಅಂತ ಅನ್ಸೋದೇ ಇಲ್ಲ, ಬಂದ ತಕ್ಷಣ ವೆರಿ ಫ್ರೆಂಡ್ಲಿ ವೆಲ್ಕಮ್ ಮಾಡುವಂತ ಒಂದು ಟೀಮ್ ಇದೆ.
ನಮ್ಮ ರಿಸೆಪ್ಷನ್ ಆಗಿರ್ಬೋದು, ಸ್ಟಾಫ್ ನರ್ಸ್ ಆಗಿರ್ಬೋದು, ನಮ್ದು ಎಂಬ್ರಾಲಜಿ ಟೀಮ್ ಆಗಿರ್ಬೋದು, ನಮ್ಮಲ್ಲಿ ಇರುವಂತ ಡಾಕ್ಟರ್ಸ್ ಆಗಿರ್ಬೋದು, ದೇ ನೋ ಯುವರ್ ದ ವರ್ತ್. ಅವ್ರಿಗೆ ಗೊತ್ತು ನಿಮ್ಮ ಪೇನ್ ಏನು, ನಿಮ್ಮ ನೋವೇನು, ನಿಮ್ಮ ಹೇಗೆ ಸ್ಪಂದಿಸಬೇಕು ಅಂತ. ಜೊತೆಗೆ ನಮ್ಮಲ್ಲಿ ಕೌನ್ಸಿಲಿಂಗ್ ಕೂಡ ಇದೆ. ಕೌನ್ಸಿಲಿಂಗ್ ಯಾವಾಗಾದ್ರೂ ಬಂದ್ರೂ ನಿಮ್ಗೆ ಫ್ರೀ ಆಗಿ ಕೌನ್ಸಿಲಿಂಗ್ ಸಿಗುತ್ತೆ. ನೀವು ಟ್ರೀಟ್ಮೆಂಟ್ ಕಡೆ ಹೋಗೋದಕ್ಕಿಂತ ಮುಂಚೆ ನಿಮ್ಮ ಸಮಸ್ಯೆಗಳು ಏನಿದೆ ಅಂತ ನಾವು ಸ್ಪಂದಿಸ್ತೀವಿ, ಕೇಳ್ತೀವಿ, ಆಮೇಲೆ ನಾವು ಟ್ರೀಟ್ಮೆಂಟ್ ನಾವು ಕೊಡ್ತೀವಿ. ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ ಅಂತ ನೀವು ಅಲ್ಲೇ ಕೂತ್ಕೊಂಡು ಪೂಜೆ ಪುನಸ್ಕಾರ ವ್ರತ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು, ನಿಮ್ಮ ಹಣ ವೇಸ್ಟ್ ಮಾಡಿಕೊಂಡು, ಸಮಯ ವೇಸ್ಟ್ ಮಾಡಿಕೊಂಡು, ಮತ್ತೆ ನಿಮ್ಮ ಎಲ್ಲ ಎಮೋಷನ್ಸ್ ಎಲ್ಲಾನು ವ್ಯಾಲ್ಯೂ ಇರುತ್ತೆ, ಎಲ್ಲ ಕಳ್ಕೊಂಡು ಕೊನೆಗೆ ಬರೋದಕ್ಕಿಂತ ಮುಂಚೆ ಒಂದು 2 ವರ್ಷ ಆಗಿದ್ರೆ ಬೇಗ ಒಂದು ಮಗು ಮಾಡಿಕೊಂಡು ಹೋಗೋದು ಸೂಕ್ತ ಅಂತ ನನಗೆ ಅನ್ಸುತ್ತೆ. ಖಂಡಿತ ಮೇಡಮ್, ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಬಂಜೆತನಕ್ಕೆ ಸಂಬಂಧಪಟ್ಟಂತ ಏನೇ ಸಮಸ್ಯೆಗಳಿರಬಹುದು, ಉದಾಹರಣೆಗೆ ಅಬಾರ್ಷನ್ಸ್ ಆಗ್ತಿರಬಹುದು ಪದೇ ಪದೇ, ಮತ್ತೆ ಟ್ಯೂಬಲ್ ಬ್ಲಾಕೇಜಸ್ ಇರಬಹುದು, ಇನ್ನು ಮೊಟ್ಟೆಗಳ ಬೆಳವಣಿಗೆ ಆಗ್ತಾ ಇಲ್ಲ ಅನ್ನುವಂತ ಆಗಿರಬಹುದು, ಇನ್ನು ಇದೆಲ್ಲವನ್ನ ಮೀರಿ ಕೂಡ ನಾವು ಕನ್ಸೀವ್ ಆದ್ವಿ, ತದನಂತರ ಕೂಡ ಮಗುವಿಗೆ ಹಾರ್ಟ್ ಬೀಟ್ ಇಲ್ಲ, ಬೇರೆ ರೀತಿಯಾದಂತಹ ಸಮಸ್ಯೆಗಳು ಬರ್ತಾ ಇದೆ ಅಂತ ಒಂದೊಂದು ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇದ್ರೆ ಖಂಡಿತ ನೇರವಾಗಿ ಕಾರ್ಯಕ್ರಮಕ್ಕೆ ಕರೆ ಮಾಡಬಹುದು. ಇನ್ನು PCOD, ಥೈರಾಯ್ಡ್ ಇರಬಹುದು, ಹೆಣ್ಣು ಮಕ್ಕಳಲ್ಲಿ ಮುಟ್ಟಿಗೆ ಸಂಬಂಧಪಟ್ಟಂತ ಸಾಕಷ್ಟು ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇರ್ತೀರಾ. ಇಬ್ಬರು ಅತಿಥಿಗಳಿದ್ದಾರೆ, ಮಹಿಳಾ ಅತಿಥಿಗಳು, ಸೊ ನೇರವಾಗಿ ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ರ ಮುಖಾಂತರ ನಿಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಬಹುದು. ಡಾಕ್ಟರ್, ಈಗ PCOD, ಥೈರಾಯ್ಡ್ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ. ನಾನು ಕಾರ್ಯಕ್ರಮದಲ್ಲಿ ಮುಂಚೆನೆ ಹೇಳಿದೆ, ಥೈರಾಯ್ಡ್ ಅಂದಿದ ತಕ್ಷಣ ಜೀವನ ಪರ್ಯಂತ ಮಾತ್ರೆ ತೆಗೆದುಕೊಳ್ಬೇಕಂತ ಫಿಕ್ಸ್ ಆಗ್ಬಿಡ್ತಾರೆ, ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಮಾತ್ರೆ ತೆಗೆದುಕೊಳ್ಳೋದಂತೂ ಕಂಪಲ್ಸರಿ. ಈ 2 ಕಾಯಿಲೆಗಳು ಬಂಜೆತನಕ್ಕೆ ಹೇಗೆ ಅಫೆಕ್ಟ್ ಆಗುತ್ತೆ? ನಿಜವಾಗ್ಲೂ ಥೈರಾಯ್ಡ್ ಸಮಸ್ಯೆ ಮತ್ತೆ PCOD ಸಮಸ್ಯೆ ಬಂಜೆತನಕ್ಕೆ ಡೈರೆಕ್ಟ್ ಆಗಿ ಎಫೆಕ್ಟ್ ಆಗತ್ತೆ. ಥೈರಾಯ್ಡ್ ಸಮಸ್ಯೆ ಇದ್ದವರು ಅವರು ರೆಗ್ಯುಲರ್ ಆಗಿ ಥೈರೋನಾಮ್ ಅಥವಾ ಎಲ್ಟ್ರಾಕ್ಸಿನ್ ಏನು ಅವರು ಟ್ಯಾಬ್ಲೆಟ್ ತಗೊಳ್ತಾ ಇದ್ದಾರೆ ಅದನ್ನ ಕರೆಕ್ಟ್ ಆಗಿ ರೆಗ್ಯುಲರೈಸ್ ಆಗಿ ತಗೊಳ್ಬೇಕು ಒಂದು. ಮತ್ತೆ ಏನಂದ್ರೆ ಅವರಿಗೆ ಥೈರಾಯ್ಡ್ ಸಮಸ್ಯೆ ಇರೋದ್ರಿಂದ ಇದು ಲೈಫ್ ಟೈಮ್ ಚಿಕಿತ್ಸೆ ಆಗಿರೋದ್ರಿಂದ ಅವರು ಲೈಫ್ ಟೈಮ್ ಆಗಿ ತಗೋಬೇಕು, ಬಟ್ ಅದನ್ನ ರೆಗ್ಯುಲರ್ ಆಗಿ ಮಾನಿಟರ್ ಮಾಡ್ಕೋಬೇಕು. TSH, ಫ್ರೀ T3 T4 ಎಷ್ಟಿದೆ, ಅದು ಯು ಥೈರಾಯ್ಡ್ ಲೆವೆಲ್ ಅಲ್ಲಿ ಇದೆಯಾ ಅಥವಾ ಹೈಪರ್ ಥೈರಾಯ್ಡ್ ಅಲ್ಲಿ ಇದೆಯಾ ಅಥವಾ ಹೈಪೋ ಥೈರಾಯ್ಡ್ ಸ್ಟೇಟಸ್ ಅಲ್ಲಿ ಇದೆಯಾ, ಅದಕ್ಕೆ ಇನ್ನೂ ಏನಾದ್ರೂ ಡೋಸೇಜ್ ಇನ್ಕ್ರೀಸ್ ಮಾಡ್ಬೇಕಾ ಕಮ್ಮಿ ಮಾಡ್ಬೇಕಾ, ಆತರ ಎಲ್ಲ ಥೈರಾಯ್ಡ್ ಅನ್ನ ನಾವು ಮಾನಿಟರ್ ಮಾಡಿಕೊಂಡು ರೆಗ್ಯುಲರೈಸ್ ಆಗಿ ಯು ಥೈರಾಯ್ಡ್ ಸ್ಟೇಟ್ ಅನ್ನ ನಾವು ಮೇಂಟೈನ್ ಮಾಡ್ಕೊಂಡು ಬರಬೇಕು. ಈ ಥೈರಾಯ್ಡ್ ಸಮಸ್ಯೆ ಡೈರೆಕ್ಟ್ ಆಗಿ ನಮ್ಮ ಋತುಚಕ್ರದ ಹೆಣ್ಣಿನ ಋತುಚಕ್ರದ ಎಫೆಕ್ಟ್ ಮಾಡುತ್ತೆ, ಯಾಕಂದ್ರೆ ಅದು ಓವುಲೇಷನ್ಗೆ ಅಥವಾ ಫಾಲಿಕ್ಯುಲರ್ ಗ್ರೋತ್ಗೆ ಎಫೆಕ್ಟ್ ಮಾಡುತ್ತೆ. ಸೊ ಮತ್ತೆ ನಂತರ ನೀವು ಕೇಳಿದ್ದು PCOD ಸಮಸ್ಯೆ. PCOD ಅಂದ್ರೆ ಇಲ್ಲಿ ಮೊಟ್ಟೆ ಚೀಲದಲ್ಲಿ ಅಂದ್ರೆ ಓವರಿನಲ್ಲಿ ಫಾಲಿಕಲ್ಸ್ ಅಂದ್ರೆ ಅಂಡಾಶಯದಲ್ಲಿ ಅಂಡಾಣುಗಳು ಬೆಳವಣಿಗೆ ಮತ್ತೆ ಅದು ಬೆಳೆದ ನಂತರ ಒಂದು ರೆಗ್ಯುಲರ್ ಸೈಜ್ ಅನ್ನ ಒಬ್ಟೈನ್ ಮಾಡಿ ನಂತರ ಅದು ಓವುಲೇಟ್ ಆಗುವಂತ ಇದು. ಸೊ ಇದು ನಾರ್ಮಲ್ ಆಗಿ ಅರ್ಲಿ ಫಾಲಿಕ್ಯುಲರ್ ಫೇಸು, ಲೇಟ್ ಫಾಲಿಕ್ಯುಲರ್ ಫೇಸು, ಮತ್ತೆ ಮಿಡ್ ಓವುಲೇಷನ್ ಆದ ನಂತರ ಲೂಟಿಯಲ್ ಫೇಸು, ಇದನ್ನೆಲ್ಲ ಅದು ದಾಟ್ಕೊಂಡು ಬರಬೇಕು ಅಂಡಾಣು ಅದರ ಬೆಳವಣಿಗೆ ಟೈಮಲ್ಲಿ. ಸೊ ಇಲ್ಲಿ PCOD ಸಮಸ್ಯೆದಲ್ಲಿ ಏನಾಗುತ್ತೆ, ಇಲ್ಲಿ ಅಂಡಾಣು ಬೆಳೀತಾ ಬೆಳೀತಾ ಒಂದ್ ಸೈಜ್ಗೆ ರೀಚ್ ಆಗಿ ಅದು ಬೆಳೆದನೆ ಅಲ್ಲೇ ನಿಂತು PCOD ಸಮಸ್ಯೆಯಾಗಿ ಕಾಡುತ್ತೆ. ಎಸ್ ಡಾಕ್ಟರ್, PCOD ಬಗ್ಗೆ ಮಾತನಾಡೋಣ. ಒಂದು ಕರೆ ಸಿದ್ಧವಾಗಿದೆ. ಹಲೋ, ನಮಸ್ತೆ. ದಯವಿಟ್ಟು ಕರೆ ಮಾಡೋದಕ್ಕಿಂತ ಮುಂಚೆ ಕಂಪ್ಲೀಟ್ ಆಗಿ TV ವಾಲ್ಯೂಮ್ ಅನ್ನ ಮ್ಯೂಟ್ ಮಾಡಿ ಹೊರಗಡೆ ಬಂದು ಮಾತನಾಡಿ. ಪಂಜೇತನಕ್ಕೆ ಸಂಬಂಧಪಟ್ಟಂತ ಏನೇ ರೀತಿಯಾದಂತಹ ಸಮಸ್ಯೆಗಳಿರಬಹುದು, ಹೆಣ್ಣು ಮಕ್ಕಳಲ್ಲಿ ಕಂಡು ಬರತಕ್ಕಂತ ಲಕ್ಷಣಗಳ ಬಗ್ಗೆ ನಿಮ್ಗೊಂದಷ್ಟು ಅನುಮಾನಗಳು ಗೊಂದಲಗಳು ಇತ್ತು ಅಂತ ಹೇಳಿದ್ರೆ ನೇರವಾಗಿ ಕಾರ್ಯಕ್ರಮಕ್ಕೆ ಕರೆ ಮಾಡಬಹುದಾಗಿದೆ. ಡಾಕ್ಟರ್, PCOD ಬಗ್ಗೆ ಹೇಳ್ತಾ ಇದ್ರಿ ಮತ್ತಷ್ಟು ಮಾಹಿತಿ. ಹೌದು, ಇಲ್ಲಿ PCOD ಅಂತ ಅಂದ್ರೆ ಈ ಮೊಟ್ಟೆ ಚೀಲದಲ್ಲಿ ಅಂಡಾಣು ಬೆಳವಣಿಗೆಯ ಪ್ರಕ್ರಿಯೆ ಅಂದ್ರೆ ಮೊದಲನೇ ವಾರದಲ್ಲಿ ಅರ್ಲಿ ಫಾಲಿಕ್ಯುಲರ್ ಫೇಸು ಮತ್ತೆ ಎರಡನೇ ವಾರದಲ್ಲಿ ಲೇಟ್ ಫಾಲಿಕ್ಯುಲರ್ ಫೇಸ್ ಅಂದ್ರೆ ಅದು ಒಂದು ಸೈಜ್ ನ ರೀಚ್ ಆಗತ್ತೆ, ಅಂದ್ರೆ 18-20 or 25 mm ವರೆಗೂ ಬೆಳೆಯುತ್ತೆ. ಅದು ಬೆಳೆದ ನಂತರ ಅದು ಓವುಲೇಷನ್ ಆಗಬೇಕು. ಓವುಲೇಷನ್ ಆಗೋದು ಮಿಡ್ ಸೈಕಲ್ ಅಲ್ಲಿ. ಸೊ ಅದು ಓವುಲೇಷನ್ ಆದ ನಂತರ ಮಿಕ್ಕಿರೋ ಫಾಲಿಕಲ್ ಅದೇನು ಉಳಿದಿರುತ್ತೋ ಕಾರ್ಪಸ್ ಲೂಟಿಯಲ್ ಸಿಸ್ಟ್ ಅಲ್ಲಿ ಪ್ರೊಜೆಸ್ಟ್ರಾನ್ ಸೆಕ್ರಿಷನ್, ಸೊ ಈ ತರ ಆದಾಗ ಹಾರ್ಮೋನ್ಸ್ ಸಮತೋಲನದಲ್ಲಿರುತ್ತೆ ಮತ್ತೆ ಅದು ಗರ್ಭಕೋಶದ ಮೇಲೆ ಹಾರ್ಮೋನ್ಸ್ ಅನ್ನ ಎಫೆಕ್ಟ್ ಮಾಡಿ ನೆಕ್ಸ್ಟ್ ಅದು ಭ್ರೂಣವಾಗಿ ಬೆಳೆದಾಗ ಗರ್ಭಕೋಶದಲ್ಲಿ ಅದಕ್ಕೆ
ಅದಕ್ಕೆ ನರಿಶ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ತರ ರೆಗ್ಯುಲರ್ ಆಗಿ ಅಂದ್ರೆ ಏನು ರಿಪ್ರೊಡಕ್ಟಿವ್ ಸ್ಟೇಟ್ ರೀಚ್ ಇರುತ್ತೆ. ಸೊ ಇಲ್ಲಿ ಪಿಸಿಓಡಿನಲ್ಲಿ ಮೊಟ್ಟೆಗಳು ಒಂದು ಸೈಜ್ ರೀಚ್ ಆದ್ಮೇಲೆ ಅದು ಮುಂದಕ್ ಬೆಳಿದೇನೆ ಅಲ್ಲೇ ಉಳಿದು ಸಿಸ್ಟಿಕ್ ಫೇಸ್ ಆಗತ್ತೆ. ಅಲ್ಲಿ ಸಿಸ್ಟ್ ಆಗಿ ಆಗಿ ಅದು ಇಡೀ ಅಂಡಾಶಯದಲ್ಲೇನೆ ಸಿಸ್ಟ್ ಗಳಾಗಿ ಮಾರ್ಪಾಟಾಗಿ ನೆಕ್ಸ್ಟ್ ಮೊಟ್ಟೆಗಳು ಬೆಳೆಯಕ್ಕೂ ಬಿಡದೆ ಸೊ ಆನೋವುಲೇಟರಿ ಸ್ಟೇಟ್ ಅನ್ನ ರೀಚ್ ಆಗತ್ತೆ. ಕರೆ ಇದೆ. ಹಲೋ ನಮಸ್ತೆ ಮೇಡಮ್. ನಮಸ್ತೆ, ಮಾತಾಡ್ಬಿಟ್ಟು ಕೇಪದಿಂದ. ಓಕೆ, ಏನ್ ಸಮಸ್ಯೆ ಇದೆ ಮಾತನಾಡಿ. ಡಾಕ್ಟರ್ ಇದ್ದಾರೆ ನವೀನಶ್ರೀ ಅವರು. ಹೌದಾ, ಅದಕ್ಕೋಸ್ಕರ ಕಾಲ್ ಮಾಡಿದೆ. ಏನಿಲ್ಲ, ನಮ್ದು ಮದುವೆ ಆಗಿ ಒಂದು 13 ವರ್ಷ ಆಗಿತ್ತು, ಒಂದು ಮಗು ಆಗಿತ್ತು. ಓಕೆ ಸರ್, ಅದು ಚೆಂದಾಗಿದೆ. ಈಗ ಮತ್ತೆ ಒಂದು ರೀಸೆಂಟ್ ಆಗಿ ಒಂದು 10 ವರ್ಷಕ್ಕೆ ಆಗಿ ಮತ್ತೆ ಒಂದು ಮಗು ಆಯ್ತು, ಅದು ಅಭ್ಯಾಸನ ಹೋಗಿದೆ. ಆರು ತಿಂಗಳಿಗೆ ಏನೋ ಹಾರ್ಟ್ ಪ್ರಾಬ್ಲಮ್ ಮತ್ತೆ ಏನೋ ಕಾಯಿಲೆ ಅಂತ ಹೇಳಿದ್ರು. ಓಕೆ, ಅದೇ ಈಗ ಮತ್ತೆ ಮಕ್ಕಳಾಗೋ ಚಾನ್ಸಸ್ ಇಲ್ಲ ಅಂತಂದ್ರು, ಅದು ಏನ್ ಕಾರಣ ಅಂತ ಗೊತ್ತಾಗ್ತಿಲ್ಲ. ಮಕ್ಕಳಾಗೋಕೆ ಚಾನ್ಸಸ್ ಅಂದ್ರೆ ನಿಮ್ಮ ಪತ್ನಿಗೆ ಎಷ್ಟು ವಯಸ್ಸು ಸರ್ ಇವಾಗ? ಮೇಡಮ್ ಅವರ ಈಗ 30 ವರ್ಷ. ಮೇಡಮ್ ಅವ್ರಿಗೆ 30 ವರ್ಷ, ನಿಮ್ಮ ವೈಫ್ಗೆ ವರ್ಷ. ಮತ್ತೆ ಇದು ನೀವು ಟ್ಯೂಬ್ ಟೆಸ್ಟ್ ಅದೆಲ್ಲ ಮಾಡಿಸಿದೀರಾ ಸರ್? ಮೇಡಮ್ ಅವರ ನಾನು ಆಲ್ರೆಡಿ ಮಾಡಿಸಿ. ಏನನ್ನ ಮಾಡಿದಾರ ಅವರು? ಅಲ್ಲ, ಡಾಕ್ಟರ್ ಏನನ್ನ ಮಾಡ್ತಿದ್ದಾರೆ? ಥೈರಾಯ್ಡ್ ಸೆಟ್ ಆಗಿದೆ ಅಂತ ಹೇಳಿದ್ರಂತೆ ಮೇಡಮ್. ಥೈರಾಯ್ಡ್ ಗೆ ಎಷ್ಟು ಮೈಕ್ರೋಗ್ರಾಮ್ ಥೈರಾಯ್ಡ್ ತಗೋತಾ ಇದ್ದೀರಾ ಸರ್ ನೀವು ಟ್ರೀಟ್ಮೆಂಟ್? ಟ್ರೀಟ್ಮೆಂಟ್ ಅದೇನೋ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದೀರ ತಗೋಂತ ಇದ್ದಾರೆ ಮೇಡಮ್ ಡೈಲಿ. ಓಕೆ, ಇದು ಪೀರಿಯಡ್ಸ್ ರೆಗ್ಯುಲರ್ ಇದೆಯಾ ಸರ್ ಅವರಿಗೆ? ಪೀರಿಯಡ್ಸ್ ರೆಗ್ಯುಲರ್ ಇದೆ, ಥೈರಾಯ್ಡ್ ಸಮಸ್ಯೆ ಬಂದಿದೆ, ಟ್ಯೂಬ್ ಟೆಸ್ಟ್ ಮಾಡಿಸಿರ್ಬೋದು. ಸೊ ಏನಿಲ್ಲ ಸರ್, ಪೀರಿಯಡ್ಸ್ ರೆಗ್ಯುಲರೈಸ್ ಇದೆ, ಮತ್ತೆ ಥೈರಾಯ್ಡ್ ನ ಕರೆಕ್ಟ್ ಆಗಿ ಯು ಥೈರಾಯ್ಡ್ ಸ್ಟೇಟ್ ಅಲ್ಲಿ ಇಟ್ಕೊಂಡ್ರೆ ಮತ್ತೆ ಡೆಫಿನೆಟ್ಲಿ ಮಿಡ್ ಲೂಟಿಯಲ್ ಫೇಸ್ ಅಲ್ಲಿ ಅಂದ್ರೆ 14th ಯೂಶ್ವಲಿ ಗಂಡ ಹೆಂಡತಿ 12ನೇ ದಿವಸದಿಂದ 18ನೇ ದಿವಸದವರೆಗೂ ಸೇರಿದಾಗ ರೆಗ್ಯುಲರ್ ಸೈಕಲ್ ಇರೋರು ಡೆಫಿನೆಟ್ಲಿ ಚಾನ್ಸಸ್ ಇದ್ದೇ ಇರುತ್ತೆ ಮಗು ಆಗೋದಿಕ್ಕೆ. ಸೊ ಇನ್ ಕೇಸ್ ಅದ ಆಗ್ತಾ ಇಲ್ಲ ಅಂತ ಅಂದ್ರೆ ನೀವು ನಮ್ಮ ವರದಾನ ಫರ್ಟಿಲಿಟಿ ಸೆಂಟರ್ ಗೆ ಭೇಟಿ ನೀಡಿ, ನಿಮ್ದು ಏನ್ ಸಮಸ್ಯೆ ಕರೆಕ್ಟ್ ಆಗಿ ನೋಡಿ ಅದನ್ನ ನಿಮ್ಗೆ ಚಿಕಿತ್ಸೆ ಕೊಡ್ತೀವಿ. ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಬೆಂಗಳೂರಲ್ಲಿ ಬಾಣಸವಾಡಿ ಮತ್ತು ರಾಜಾಜಿನಗರ ಎರಡು ಕಡೆ ವರ್ಧನ್ ಫರ್ಟಿಲಿಟಿ ಸೆಂಟರ್ ಇದೆ. ಕೆಳಗಡೆ ದೂರವಾಣಿ ಸಂಖ್ಯೆ ಕೂಡ ಬರ್ತಾ ಇದೆ. ವಾರದ ಎಲ್ಲಾ ದಿನಗಳು ಕೂಡ ವರ್ಧನ್ ಫರ್ಟಿಲಿಟಿ ಸೆಂಟರ್ ಓಪನ್ ಇರುತ್ತೆ. ಹಾಗಾಗಿ ಕೆಳಗಡೆ ಬರ್ತಿರುವಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿಬಿಟ್ಟು ಮತ್ತಷ್ಟು ಮಾಹಿತಿಯನ್ನ ತೆಗೆದುಕೊಂಡು ನೇರವಾಗಿ ವೈದ್ಯರನ್ನ ಭೇಟಿಯಾಗಬಹುದು. ಖಂಡಿತ ನಿಮ್ಮ ಸಮಸ್ಯೆಗೆ ಚಿಕಿತ್ಸೆ ಇದೆ. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ. ಹಲೋ ನಮಸ್ತೆ. ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ನಾವು ದಾವಣಗೆರೆಯಿಂದ ಕವಿತಾ ಅಂತೀವಿ. ಏನ್ ಸಮಸ್ಯೆ ಇದೆ ಮತ್ತೆ? ಮೇಡಮ್ ಹತ್ರ ಮಾತಾಡ್ಬೇಕು. ವೈಭವಿ ಮೇಡಮ್ ಇದ್ದಾರೆ, ಮಾತನಾಡಿ. ನಮಸ್ತೆ ಮೇಡಮ್. ನಮಸ್ತೆ ಅಮ್ಮ, ಹೇಳಿ ಅಮ್ಮ, ನೀವ್ ಏನ್ ಸಮಸ್ಯೆ? ಮೇಡಮ್, ನಮ್ದು ಲ್ಯಾಪ್ರೋಸ್ಕೋಪಿ ಸ್ಟೆತೋಸ್ಕೋಪಿ ಎರಡು ಆಗಿತ್ತು. ಅದಾದ್ಮೇಲೆ 3 ತಿಂಗಳಾದ್ಮೇಲೆ IUI ಮಾಡಿದ್ದಾರೆ. ಇವತ್ತಿಗೆ 15 ಆಯ್ತು. ಏನಾದ್ರೂ ಸಿಂಪ್ಟಮ್ಸ್ ಗೊತ್ತಾಗ್ಬೋದೇನೋ ಅಂತ ಕೇಳಿದ್ರು. ಇಲ್ಲಮ್ಮ, IUI ಮಾಡಿದ್ಮೇಲೆ ನಿಮ್ಗೆ 21 ದಿವಸ ಬೇಕು ರಿಸಲ್ಟ್ ಗೊತ್ತಾಗ್ಲಿಕ್ಕೆ. ಅವ್ರು ಕೊಟ್ಟಿರೋ ಮೆಡಿಸಿನ್ಸ್ ನ ತಗೊಳ್ಳಿ. ಆ ಮೆಡಿಸಿನ್ಸ್ ನಿಮ್ಗೆ ಸಪೋರ್ಟ್ ಪ್ರೊಟೆಕ್ಟಿವ್ ಆಗಿರುತ್ತೆ IUI ಮಾಡಿದ ಸಲುವಾಗಿ. 21 ದಿವಸ ಆದ್ಮೇಲೆ ನೀವು ಹೋಗ್ಬಿಟ್ಟು ಒಂದು BHCG ಅಂತ ಒಂದು ಟೆಸ್ಟ್ ಇರುತ್ತೆ, ಒಂದು ಯೂರಿನ್ ಟೆಸ್ಟ್ UPT ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ರಿಸಲ್ಟ್ ಏನಂತ. ಅಷ್ಟು ಅವಸರ ಮಾಡಬೇಡಿ, 21 ದಿವಸ ಆದ್ಮೇಲೆ ಟೆಸ್ಟ್ ಮಾಡಿಸ್ಕೊಳ್ಳಿ. ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಯಾವುದೇ ರೀತಿಯಾದಂತಹ ಇನ್ಫರ್ಟಿಲಿಟಿ ಬಂಜೆತನದ ಸಮಸ್ಯೆಯಿಂದ ನೀವು ಕೂಡ ಬಳಲ್ತಾ ಇರಬಹುದು. 5, 10, 15, 20 ವರ್ಷಗಳಿಂದ ಮಕ್ಕಳಾಗಿಲ್ಲ, ಮತ್ತೆ ಮಕ್ಕಳಾಗೋದಕ್ಕೆ ಏನೋ ತೊಂದರೆ ಇದೆ ಅಂತ ಹೇಳಿದ್ದಾರೆ. ಆ ತೊಂದರೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲಾ ಪರೀಕ್ಷೆಗಳನ್ನ ಮಾಡಿಸಿದೀವಿ, ಹಣ ಮಾತ್ರ ವ್ಯಯ ಆಗ್ತಾ ಇದೆ, ಯಾವುದೇ ರೀತಿಯಾದಂತಹ ಫಲಿತಾಂಶ ಕಂಡು ಬಂದಿಲ್ಲ ಅಂತ ಹೇಳಿದ್ರೆ ಒಮ್ಮೆ ಕೆಳಗಡೆ ಬರ್ತಿರುವಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಎಲ್ಲಾ ಟೆಸ್ಟ್ ರಿಪೋರ್ಟ್ಸ್ಗಳನ್ನ ಸೆಂಡ್ ಮಾಡಿ. ಖಂಡಿತ ನೀವು ಡಾಕ್ಟರ್ ಅನ್ನ ನೇರವಾಗಿ ಹೋಗಿ ಭೇಟಿ ಮಾಡೋದ್ರ ಮುಖಾಂತರ ನಿಮ್ಮಲ್ಲಿ ಕಾಡುವಂತಹ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಬಹುದಾಗಿದೆ. ಮೇಡಮ್, ಈಗ ಒಂದು ವೈದ್ಯರ ಬಳಿ ನಾವು ಹೋಗ್ತಾ ಇದೀವಿ ಒಂದು ಕಾಂಪ್ಲಿಕೇಟೆಡ್ ಸಮಸ್ಯೆಗೆ ಅಂತಂದಾಗ, ನಮ್ಮ ಮನಸ್ಸಲ್ಲಿ ಹೇಗಿರುತ್ತೋ ಹಾಸ್ಪಿಟಲ್, ಅಲ್ಲಿರೋರು ಹೇಗೆ ಸ್ಪಂದಿಸ್ತಾರೋ, ಮತ್ತೆ ಚಿಕಿತ್ಸೆ ಕೊಟ್ಟ ನಂತರ ಅದನ್ನ ಜೀವನ ಪರ್ಯಂತ ತೆಗೆದುಕೊಳ್ಬೇಕು ಅಥವಾ ಎಷ್ಟು ದಿನಗಟ್ಟಲೆ ತಗೊಳ್ಬೇಕು, ಈ ತರದೆಲ್ಲ ಒಂದೊಂದಷ್ಟು ಗೊಂದಲಗಳಿರುತ್ತೆ. ನೀವು ಅವಾಗಲೇ ಹೇಳಿದ್ರೆ ತುಂಬಾ ಸ್ಟಾಫ್ ಇಂದ ಹಿಡಿದು ರಿಸೆಪ್ಷನ್ ಇಂದ ಹಿಡಿದು ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಅದಕ್ಕೆ ಸಹಕರಿಸ್ತಾರೆ ಅಂತ ಹೇಳಿ ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ತಿಳಿಸಿ. ಇವು ಮಕ್ಕಳಾಗಿಲ್ಲ, ಒಂದು 10 ವರ್ಷ 15 ವರ್ಷ ಆದ್ಮೇಲೆ ಹೋಪ್ಸ್ ನ ಕಳ್ಕೊಂಡ್ಬಿಡ್ತಾರೆ ಯೂಸ್ವಲಿ ದಂಪತಿಗಳು. ನಾವು ಅಡಾಪ್ಷನ್ ಮಾಡ್ಕೋಬೇಕು ಅಥವಾ ಏನಾದರೂ ಮಾಡ್ಬೋದು ಅಥವಾ ಬೇಡ ಬೇಡ ಅಥವಾ ಬೇರೆ ಮದುವೆ ಆಗ್ಬೇಕು, ಏನೆಲ್ಲ ನೆಗೆಟಿವ್ ಥಾಟ್ಸ್ ಬಂದ್ಬಿಡುತ್ತೆ. ಅದು ಸರ್ವೇ ಸಾಮಾನ್ಯ. ಆದ್ರೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಪ್ರಯತ್ನ ಪಡೋದು ತಪ್ಪಿಲ್ಲ,
ಪ್ರಯತ್ನ ಪಟ್ಟರೆ ಮಾತ್ರ ನಮ್ಗೆ ಅದರಿಂದ ಒಂದು ಫಲಿತಾಂಶ ಬರ್ಲಿಕ್ಕೆ ಸಾಧ್ಯ. ಸೊ ನೀವು ಮದುವೆಯಾಗಿ 10 ವರ್ಷ 12 ವರ್ಷ 15 ವರ್ಷ ಆಗಿ ನಮ್ಗೆ ವಯಸ್ಸಾಗಿದೆ ಅಂತ ಇದು ಮಾಡೋಕ್ಕಿಂತ ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ದೊಂದು ಪೇಷಂಟು ಆಲ್ಮೋಸ್ಟ್ ಇವರಿಗೆ ಪುರುಷನಿಗೆ 52 ವರ್ಷ, ಮಹಿಳೆಗೆ 43 ವರ್ಷ. 43 ವರ್ಷ ಬಂದಿದ್ರು, ಏನು 14 ವರ್ಷ ಹೀಗೆ ನಿಮ್ಮಂಗೆ ಆಯುಷ್ ಟಿವಿ ನೋಡಿ, ಸಂತಾನ ಭಾಗ್ಯ ಕಾರ್ಯಕ್ರಮ ನೋಡಿ, ಮೇಡಮ್ ಮಾತಾಡಿದ್ರೆ, ಕೌನ್ಸಿಲಿಂಗ್ ಮಾಡಿದ್ರೆ ನಮ್ಗೆ ಆಗಬಹುದು ಒಂದು ಆಸೆಯಿಂದ ಬಂದಿದ್ರು. ನಾವು ಡಾಕ್ಟರ್ಸ್ ನ ಮೀಟ್ ಮಾಡೋದಕ್ಕಿಂತ ಮುಂಚೆ ನಾವು ಒಂದು ಕೌನ್ಸಿಲಿಂಗ್ ಬೇಕು. ಆ ಫೈನಾನ್ಷಿಯಲ್ ಕೌನ್ಸಿಲಿಂಗ್ ಫಸ್ಟ್ ಬರೋದೇ ಎಷ್ಟು ಖರ್ಚಾಗುತ್ತೆ, ಆ ಫೈನಾನ್ಷಿಯಲ್ ಕೌನ್ಸಿಲಿಂಗ್ ಬೇಕು, ಈ ವಯಸ್ಸಲ್ಲಿ ನಾವು ಮಗು ಮಾಡ್ಕೋಬಹುದಾ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಆಮೇಲೆ ನಮ್ಮ ಹೆಲ್ತ್ ಕಂಡೀಷನ್ ಏನು, ಮಗು ಮಾಡ್ಕೊಂಡ್ರೆ ನಮ್ದು ಹೆಲ್ತ್ ಹೇಗೆ ಸಫರ್ ಆಗ್ತೀವಿ, ನಾವು ಮಗು ನೋಡ್ಕೊಳ್ಳೋಷ್ಟು ನಮ್ಗೆ ಶಕ್ತಿ ಇರುತ್ತೋ ಇಲ್ಲೋ, ಇವೆಲ್ಲ ಪ್ರಶ್ನೆಗಳು ಇದ್ದೇ ಇರುತ್ತೆ. ಇದ್ರ ಸಾಧಕ ಬಾಧಕಗಳು ಅಂತ ನಾವು ಹೇಳ್ತೀವಿ. ಈ ಕೌನ್ಸಿಲಿಂಗ್ ಸೆಲ್ಲಲ್ಲಿ ಅವ್ರಿಗೆ ಒಂದು ಕೌನ್ಸಿಲಿಂಗ್ ಆದ್ಮೇಲೆ ದೇ ಆರ್ ಲೈಕ್ ಹ್ಯಾಪಿ ಹೋಪ್ಸ್, ಹಾ ನಾವು ಹೇಳಿದ್ಮೇಲೆ ಹೋಗ್ಬಹುದು, ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ, ನಾವು ಮಾಡ್ಕೋಬಹುದು ಅನ್ನೋದು ಒಂದು ಕಾನ್ಫಿಡೆಂಟ್ ಬಂತು. ಅವರು ನಾವು ಎಲ್ಲ ಟೆಸ್ಟ್ಗಳು ಮಾಡಿದ್ವಿ. ಸೊ ಅವ್ರು ನಾವು ಸ್ವಲ್ಪ ಅವ್ರ ತೂಕ ಹೆಚ್ಚಿದೆ, ಸ್ವಲ್ಪ ತೂಕ ಕಡಿಮೆ ಮಾಡಿಕೊಂಡ್ರೆ ಆಗುತ್ತೆ ನೋಡಿ, ನಿಮ್ಮ ಯೂಟ್ರಸ್ ಗರ್ಭಕೋಶ ತುಂಬಾ ಚೆನ್ನಾಗಿದೆ, ನಿಮ್ಮಲ್ಲಿ 2 ಅಥವಾ 3 ಮೊಟ್ಟೆ ಇದ್ರೂ 1 ಮೊಟ್ಟೆ ಕ್ವಾಲಿಟಿ ಇತ್ತು ಅಂದ್ರೂ ಸಾಕು, ಒಂದು ಮಗು ಆಗೇ ಆಗುತ್ತೆ. ಆಯ್ತು ಮೇಡಮ್, ನಾವು ಏನ್ ಮಾಡ್ಬೇಕು, ಡಯಟ್ ಚಾರ್ಟ್ ಕೊಟ್ವಿ, ಈ ತರ ನೀವು ಫುಡ್ ನ ಮಾಡ್ಕೊಳ್ಳಿ, ಈ ತರ ವರ್ಕ್ಔಟ್ ಮಾಡಿ ಅಂತ. ಒಂದು 3 ಮಂತ್ಸ್ ತಗೊಂಡ್ರು ಅವರು ಹೆಣ್ಮಗು, ಹೆಣ್ಣು 3 ಮಂತ್ಸ್ ನಲ್ಲಿ ಇಷ್ಟು ಡೆಡಿಕೇಟ್ ಆಗಿ ಆ ಡಯಟ್ ಚಾರ್ಟ್ ವರ್ಕ್ಔಟ್ ಮಾಡ್ಕೊಂಡು ಫಸ್ಟ್ ಅಟೆಂಪ್ಟ್ ಗೆ ಪಾಸಿಟಿವ್ ಆಯ್ತು. ಈಗ 4 ತಿಂಗಳ ಪ್ರೆಗ್ನೆನ್ಸಿ ಫಿನ್ಸ್ ಆಗಿದೆ, ದೇ ಆರ್ ವೆರಿ ಹ್ಯಾಪಿ. ಮೇಡಮ್ ನೀವು ಹೇಳ್ದಂಗೆ ಕೇಳಿದ್ವಿ, ನಾವು ಮಾಡಿದ್ವಿ, ಈ ಏಜ್ ಅಲ್ಲಿ ನಮ್ಗೆ ಆಗುತ್ತೋ ಇಲ್ಲೋ ಅಂತ ಅನ್ಕೊಂಡ್ವಿ, ದೇ ಆರ್ ವೆರಿ ಹ್ಯಾಪಿ. ಸೊ ಬಹಳ ಇಂಪಾರ್ಟೆಂಟ್ ಇದೆ ಕೌನ್ಸಿಲಿಂಗ್ ಮಾಡಿಸ್ಕೊಳ್ಳೋದು ಅಂತ ಈ ಟೈಮ್ ಅಲ್ಲಿ ಹೇಳ್ತೇನೆ. ಎಸ್ ಮ್ಯಾಮ್, ಮತ್ತೊಂದ್ ಕರೆ ಇದೆ. ಹಲೋ, ನಮಸ್ತೆ. ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಡಾಕ್ಟರ್ ಇದ್ದಾರೆ, ನವೀನಶ್ರೀ ಅವರು, ಮಾತನಾಡಿ. ನಮಸ್ಕಾರ ಮೇಡಮ್. ನಮಸ್ತೆ, ಮಾತಾಡಿ ಸರ್. ಮೇಡಮ್ ನಮ್ ಮದುವೆ ಆಗಿಬಿಟ್ಟು ಈಗ ಒಂದ್ ವರ್ಷ ಆಯ್ತು ಮೇಡಮ್. ಓಕೆ. ನಮ್ಮ ವಯಸ್ಸಿಗೆ ಮೇಡಮ್ 32 ಮೇಡಮ್ ಏಜ್ ರೀ. ಓಕೆ. ನಮ್ದು ಬಂದ್ಬಿಟ್ಟು 38 ಮೇಡಮ್ ವಯಸ್ಸು, ಇದು ಏಜ್ ಮೇಡಮ್. ಸರಿ. ಹಂಗಾಗಿ ಮತ್ತೆ ನಮ್ದು ವಯಸ್ಸಿಂದ ಪ್ರೆಗ್ನೆಂಟ್ ಇರ್ತಾ ನಿಂದ್ರೋದು ಮೇಡಮ್. ಅದ ಹಲೋ ಹಲೋ ಹಾ ಹೇಳಿ ಸರ್, ಹೇಳಿ. ನಮ್ದು ವಯಸ್ಸಿಂದ ಪ್ರೆಗ್ನೆಂಟ್ ಆಗೋದು ನಿಂದ್ರೋದು ಮೇಡಮ್, ಅದ ಖಾಲಿ ಆಗ್ತದೆ ಹಂಗೆ ಮೇಡಮ್. ಮಗು ಆಗ್ತಾ ಇಲ್ಲ, ಗರ್ಭವತಿ ಆಗ್ತಾ ಇಲ್ಲ. ಓಕೆ ಓಕೆ. ಸರಿ, ಹಂಗಂದ್ರೆ ನೀವು ಒಂದ್ಸತಿ ನಮ್ಮ ವರದಾನ ಫರ್ಟಿಲಿಟಿ ಸೆಂಟರ್ ಗೆ ಭೇಟಿ ನೀಡಿ ಸರ್. ಡೆಫಿನೆಟ್ಲಿ ಪೀರಿಯಡ್ಸ್ ರೆಗ್ಯುಲರ್ ಇದೆ, ಮತ್ತೆ ಏಜ್ನು ಚಿಕ್ಕದೇ ಇದೆ, 32. ಓಕೆ. ಅದ್ರಲ್ಲಿ ಮತ್ತೆ ಮದ್ವೆ ಆಗಿ 1 ವರ್ಷ ಅಷ್ಟೇ ನೀವು ಟ್ರೈ ಮಾಡ್ತಾ ಇದ್ದೀರಾ, ಹಾಗೆ ಆಗತ್ತೆ. ಅಂದ್ರೆ ನಾವು ಕೆಲವೊಂದು ಬೇಸಿಕ್ ಪರೀಕ್ಷೆಗಳನ್ನ ಮಾಡಿಸ್ತೀವಿ, ನಂತರ ಸ್ಕ್ಯಾನಿಂಗ್ ಮಾಡಿಸ್ತೀವಿ. ಸ್ಕ್ಯಾನಿಂಗ್ ಅಲ್ಲೆಲ್ಲ ನಾರ್ಮಲ್ ಇದ್ದೆ ಯಾವ ತರ ಅಂತ ನೀಟ್ ಆಗಿ ಕೌನ್ಸಿಲಿಂಗ್ ಮಾಡ್ತು ಅಂದ್ರೆ ಡೆಫಿನೆಟ್ಲಿ ಕನ್ಸೀವ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ನಮ್ಮ ವರದಾನ ಫರ್ಟಿಲಿಟಿ ಸೆಂಟರ್ ಗೆ ಭೇಟಿ ನೀಡಿ. ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಖಂಡಿತ ಈ ರೀತಿಯಾದಂತದ್ದೊಂದು ಸಮಸ್ಯೆ ನವದಂಪತಿಗಳಲ್ಲಿ ಕಾಡ್ತಾನೆ ಇರುತ್ತೆ. ಈಗ ಇಬ್ರು ಕೂಡ ವೈದ್ಯರು ತಿಳಿಸ್ಕೊಟ್ಟಿದ್ದಾರೆ, ವಿಶೇಷವಾದಂತ ಮಾಹಿತಿಯನ್ನ ಕೂಡ ತಿಳಿಸಿದ್ದಾರೆ. ಮದುವೆಯಾಗಿ 2 ವರ್ಷ ಆದ ನಂತರ ನಿಮ್ಗೆ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೇರವಾಗಿ ವರ್ಧನ್ ಫರ್ಟಿಲಿಟಿ ಸೆಂಟರ್ ಗೆ ಭೇಟಿ ನೀಡಬಹುದು. ಮತ್ತೊಂದ್ ಕರೆ ಇದೆ. ಹಲೋ, ನಮಸ್ತೆ. ಹಲೋ, ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಕೋಣಂಕೋಟೆ ಕ್ರಾಸಿಂದ ನಾವು ಫೋನ್ ಮಾಡ್ತಾ ಇರೋದು. ನನ್ನ ಹೆಸರು ಗೌರಿ ಅಂತ. ಓಕೆ, ವೈಭವಿ ಮೇಡಮ್ ಇದ್ದಾರೆ ಮಾ, ತಮ್ಮ ಪ್ರಶ್ನೆ ಏನಿದೆ ನೇರವಾಗಿ ಕೇಳಬಹುದು. ಟಿವಿ ವಾಲ್ಯೂಮ್ ಅನ್ನ ಮ್ಯೂಟ್ ಮಾಡಿ. ನೇರವಾಗಿ ಪ್ರಶ್ನೆ ಕೇಳಿ. ಹಲೋ, ನಮಸ್ಕಾರ ಮೇಡಮ್. ನಮಸ್ತೆ ಅಮ್ಮ, ಹೇಳಿ, ನಿಮ್ ಸಮಸ್ಯೆ ಏನು? ಮೇಡಮ್ ನನ್ಗೆ 41 ಏಜ್. ಓಕೆ. ನನ್ಗೆ ಟ್ಯೂಬ್ ಬ್ಲಾಕ್ ಆಗಿದೆ ಅಂತ ಹೇಳಿದಾರೆ. ಈಗ ಜಸ್ಟ್ ಡಿಸೆಂಟ್ ಆಗಿ ನಾನು ಎಲ್ಲ ಮಾಡಿಸ್ಕೊಂಡ್ ಬಂದೆ. ಮತ್ತೆ ನಮ್ಗೆ 2 ಕಡೆ ಟ್ಯೂಬ್ ಬ್ಲಾಕ್ ಆಗಿದೆ ಅಂತ ಹೇಳಿದ್ರು. ನಮ್ಮಲ್ಲಿ ಮೊಟ್ಟೆದು ಇದಿಲ್ಲ, ಅದಾಗೋದು ತುಂಬಾ ಕಷ್ಟ ಇದೆ ಅಂತ ಹೇಳಿದ್ರು ಮೇಡಮ್. ಏನು ಇದು ಮಾಡಕ್ ಆಗುತ್ತೆ ಅಂತ ನಿಮ್ ಹತ್ರ ಫೋನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮದ್ವೆ ಆಗಿ 8 ವರ್ಷ ಆಗಿದೆ ಅಂತ ಹೇಳಿದ್ರಿ?
ಮದ್ವೆ ಆಗಿ 17 ವರ್ಷ ಆಯ್ತು. 17 ವರ್ಷ ಆಗಿದೆನಾ? 17 ವರ್ಷದಲ್ಲಿ ತೋರಿಸಿಲ್ಲೇನಮ್ಮ ಎಲ್ಲೋ ನೀವು? ಎಲ್ಲಾ ಕಡೆನೂ ತೋರಿಸ್ತೋ ಮೇಡಮ್, ನನ್ಗೆ ಎರಡು ಕಡೆ ಟೂ ಬ್ಲಾಕ್ ಆಗಿದೆ ಅಂತ ಹೇಳಿ ಮೆಡಿಸಿನ್ ಕೊಡ್ತಾರೆ, ಇದ್ ಮಾಡ್ತಾರೆ. ಟೂ ಬ್ಲಾಕ್ ಆದ್ಮೇಲೆ IVF ಅಮ್ಮ ಲಾಸ್ಟ್ ಸೊಲ್ಯೂಷನ್. ನೀವು ಟೂಬ್ ಬ್ಲಾಕ್ ಆದ್ಮೇಲೆ ನೀವು ಗಂಡ ಹೆಂಡತಿ ಕೂಡಿದಾಗ ಸ್ಪರ್ಮ್ ಹೋಗ್ಲಿಕ್ಕೆ ಪ್ಲೇಸೇ ಇರೋದಿಲ್ಲ, ಬ್ಲಾಕೇಜ್ ಆಗ್ಬಿಟ್ಟಿರುತ್ತೆ ಅದು. ಸೊ ಹಾಗಾಗಿ IVF ಏನ್, ಮಗು ಭ್ರೂಣನ ರೆಡಿ ಮಾಡಬೇಕು, ಮಗು ಭ್ರೂಣನ ರೆಡಿ ಮಾಡಿ ನಿಮ್ಮ ಗರ್ಭಕೋಶಕ್ಕೆ ಹಾಕ್ಬೇಕು, ಅದೊಂದೇ ಸೊಲ್ಯೂಷನ್, ಬೇರೆ ಯಾವ್ದಕ್ಕೂ ಸೊಲ್ಯೂಷನ್ ಇಲ್ಲ. ಸೊ ಅವ್ರಿವ್ರದ್ದು ಮಾತು ಕೇಳ್ಬೇಡಿ, ನೀವು ವರ್ಧಾನ್ಗೆ ಬಂದು ಭೇಟಿ ನೀಡಿ, ಈ 41 ಏಜ್ ಆದ್ರೇನು ನಿಮ್ಮ ಗರ್ಭಕೋಶ ಚೆನ್ನಾಗಿದ್ರೆ ಡೆಫಿನೆಟ್ಲಿ ಮಗು ಆಗುತ್ತೆ, ಯಾವ್ದಕ್ಕೂ ವಿಚಾರ ಮಾಡಬೇಡಿ. ನಿಮ್ಗೆ ಇನ್ನೂ ಮಾತಾಡ್ಬೇಕು ಅಂತ ಇತ್ತು ಅಂತಂದ್ರೆ ನಾಳೆ ಪರ್ಸನಲಿ ಮಾತಾಡಿ, ನಿಮ್ಗೆ ಒಂದು ಫೋನ್ ನಂಬರ್ ಇರುತ್ತೆ 8105375555, ನಾನು ಕೌನ್ಸಿಲರು, ನಿಮ್ಮ ಹತ್ರ ಮಾತಾಡ್ತೀನಿ ನಾನು. ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಕೆಳಗಡೆ ದೂರವಾಣಿ ಸಂಖ್ಯೆ ಬರ್ತಾ ಇದೆ, ಕರೆ ಮಾಡಿದ್ರ ಮುಖಾಂತರ ಮತ್ತಷ್ಟು ಮಾಹಿತಿಯನ್ನ ತಿಳ್ಕೊಳ್ಬಹುದು. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ, ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಹಲೋ ಹೇಳಿ, ಎಲ್ಲಿಂದ ಕರೆ ಮಾಡ್ತಿರೋದು? ಮೇಡಮ್ ನನ್ನ ಹೆಸರು ಭಾರತಿ ಅಂತ. ಓಕೆ, ಏನ್ ಸಮಸ್ಯೆ ಇದೆ ತಿಳಿಸಿ, ಡಾಕ್ಟರ್ ಇದ್ದಾರೆ ನವೀನಶ್ರೀ ಅವರು. ಹಾ ಮೇಡಮ್, ನನ್ ಮಗು ಆಗಿತ್ತು ಮೇಡಮ್, ಒಂದ್ ಮಗು. ಓಕೆ, ಆ ಮಗು ಬೇಡ ಅಂತ ನಾನು ಆಪರೇಷನ್ ಮಾಡಿಸ್ಕೊಂಡೆ ಮೇಡಮ್. ಇವಾಗ ಮಗು ಹುಷಾರಿಲ್ಲ, ನಾನು ರೀ ಆಪರೇಷನ್ ಮಾಡ್ಕೊಂಡಿನಿ ಮೇಡಮ್. 11 ತಿಂಗಳಾಯ್ತು ಇವಾಗ ಮಾಡಿಸ್ಕೊಂಡು, ಮತ್ತೆ ನಿಲ್ತಾ ಇಲ್ಲ ಮೇಡಮ್. ನಾನು ಅದಕ್ಕೆ ಹಾಸ್ಪಿಟಲ್ ಬರ್ಬೇಕು ಅಂತ, ಅಡ್ರೆಸ್ ಗೊತ್ತಿಲ್ಲ ಮೇಡಮ್ ಸರಿಯಾಗಿ. ಅಡ್ರೆಸ್ಸು ಈಸಿಮ್ಮ, ಬಾನಸ್ವಾಡಿನಲ್ಲಿ ಒಂದಿದೆ ನಮ್ಮ ಬ್ರಾಂಚು, ಮತ್ತೆ ರಾಜಾಜಿನಗರ ಅಲ್ಲಿ ಒಂದು ಬ್ರಾಂಚ್ ಇದೆ. ವರದಾನ ಫರ್ಟಿಲಿಟಿ ಗೂಗಲ್ ಸರ್ಚ್ ಮಾಡಿದ್ರೆ ಡೆಫಿನೆಟ್ಲಿ ಅದು ತೋರಿಸುತ್ತೆ ನಿಮಗೆ. ಮತ್ತೆ ನಮ್ಮ ಟಿವಿ ಸ್ಕ್ರೀನ್ ಕೆಳಗಡೆ ನಿಮಗೆ ಮಾಹಿತಿ ಸಿಗುತ್ತೆ ನೋಡಿ, ಅದಕ್ಕೆ ಫೋನ್ ಮಾಡಿದ್ರೆ ಸಾಕು. ನಂತರ ನಿಮ್ಗೆ ಟ್ಯೂಬೋಪ್ಲಾಸ್ಟಿ ಆಗಿ 11 ಮಂತ್ಸ್ ಆಗಿದೆ ಅಂತ ಅಂದ್ರೆ ಡೆಫಿನೆಟ್ಲಿ ಮಗು ಚಾನ್ಸಸ್ ಇದ್ದೇ ಇರುತ್ತೆ, ಬಟ್ 50% ಅಷ್ಟೇ ಚಾನ್ಸಸ್. ಬಟ್ ನೀವು ಅದನ್ನ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಇನ್ನೊಂದು 2-3 ತಿಂಗಳು ಟ್ರೈ ಮಾಡಿ, ನಂತರ ನಮ್ಮ ವರದಾನ ಫರ್ಟಿಲಿಟಿ ಸೆಂಟರ್ಗೆ ಭೇಟಿ ನೀಡಿ. ಓಕೆ ವೈಭವಿ ಮೇಡಮ್, ಇವರಿಗೆ ತಮ್ಮ ಸಜೆಷನ್ಸ್ ಏನು? ನೀವು ಎಲ್ಲಿ ಇರ್ತೀರಾ ಅಂತ ಬೇಕಾಗಿತ್ತು ಅವ್ರು. ನೀವ್ ಎಲ್ಲಿ ಇರ್ತೀರಮ್ಮ? ಜಿಗಣಿಯಿಂದ. ಜಿಗಣಿಯಿಂದ ಅಂತಂದ್ರೆ ನಿಮ್ಗೆ ರಾಜಾಜಿನಗರ್ ಬ್ರಾಂಚ್ ಹತ್ರ ಆಗುತ್ತೆ. ನೀವು ಮೆಜೆಸ್ಟಿಕ್ ಬಂದ್ರೆ ಒಂದು 10 ನಿಮಿಷದ ದಾರಿ ಆಗುತ್ತೆ. ನೀವು ಒಂದ್ಸಲ ಸ್ಕ್ರೀನ್ ಅಲ್ಲಿ ನಮ್ಗೆ ನಂಬರ್ ಇದೆಯಲ್ಲ 8105375555, ಆ ನಂಬರ್ ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಅಡ್ರೆಸ್ ಮತ್ತೆ ಲೊಕೇಶನ್ ಕಳಿಸ್ತೀವಿ, ನೀವು ಆರಾಮಾಗಿ ಬರಬಹುದು. ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಖಂಡಿತ ನೇರವಾಗಿ ನೀವು ವರ್ಧನ್ ಫರ್ಟಿಲಿಟಿ ಸೆಂಟರ್ಗೆ ಭೇಟಿ ನೀಡೋದ್ರ ಮುಖಾಂತರ ಯಾವ ರೀತಿಯಾದಂತಹ ಸಮಸ್ಯೆ ಇದೆ ಅನ್ನುವಂಥದ್ದನ್ನ 4D 5D ಸ್ಕ್ಯಾನಿಂಗ್ ಮುಖಾಂತರ ಸಂಪೂರ್ಣವಾದ ವಿವರದೊಂದಿಗೆ ನೀವು ತಿಳ್ಕೊಳ್ಬಹುದು. ಯಾಕೆ ನಿಮ್ಗೆ ಮಕ್ಕಳಾಗ್ತಾ ಇಲ್ಲ, ಮಕ್ಕಳ ಮುಂದೆ ಆಗುತ್ತಾ ಇಲ್ವಾ, ಎಲ್ಲವನ್ನ ಕೂಡ ನಿಖರವಾಗಿ ಡಾಕ್ಟರ್ ವಿಜಯಕುಮಾರ್ ಪಿಕೆ ಅವರು ನಿಮ್ಗೆ ತಿಳಿಸ್ಕೊಡ್ತಾರೆ. ಒಂದು ಕರೆ ಇದೆ. ಹಲೋ ನಮಸ್ತೆ, ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಟಿವಿ ನೋಡ್ಕೊಂಡು ಮಾತನಾಡ್ಬಿಡಿ, ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿ. ಓಕೆ ಮೇಡಮ್, ಈಗ ತಾನೇ ಒಬ್ರು ಕೇಳಿದ್ರು ಟ್ಯೂಬಲ್ ಬ್ಲಾಕೇಜಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಟ್ಯೂಬಲ್ ಬ್ಲಾಕೇಜಸ್ ಆಗೋದಕ್ಕೂ ಬಂಜೆತನಕ್ಕೂ ಏನ್ ಸಂಬಂಧ ತಿಳಿಸ್ಕೊಡಿ. ಡೆಫಿನೆಟ್ಲಿ ಟ್ಯೂಬೇ ಮೇನ್ ಕಾರಣ ಇದು ರೀಪ್ರೊಡಕ್ಷನ್ಗೆ. ಏನಂದ್ರೆ ಗರ್ಭಕೋಶದಲ್ಲಿ ಮಗು ಭ್ರೂಣ ಆದ ನಂತರ ಅದು ಗರ್ಭಕೋಶ ತುಂಬಾ ಇಂಪಾರ್ಟೆಂಟ್. ಬಟ್ ಈ ಇನ್ಫರ್ಟಿಲಿಟಿ ಅಥವಾ ಬಂಜೆತನ ನಿವಾರಣೆಗೆ ಟ್ಯೂಬ್ ಅತಿ ಮುಖ್ಯ ಅಂತಾನೆ ಹೇಳ್ಬೋದು. ಟ್ಯೂಬ್ ಅಲ್ಲೇನೆ ಈ ಅಂಡಾಣು ರಿಲೀಸ್ ಆಗಿದ ನಂತರ ಟ್ಯೂಬ್ ಅಲ್ಲಿ ಸೇರುತ್ತೆ. ನಂತರ ಅದು ರಿಲೀಸ್ ಆದ ನಂತರ ಗಂಡ ಹೆಂಡತಿ ಸೇರಿದಾಗ ವೀರ್ಯಾಣು ಬಂದು ಟ್ಯೂಬ್ ಅಲ್ಲಿ ಅವೆರಡು ಮೀಟ್ ಆಗಿ ಫರ್ಟಿಲೈಸ್ ಆಗಿ ಭ್ರೂಣವಾಗಿ ಬೆಳೆಯುತ್ತೆ. ಭ್ರೂಣ 3-5 ದಿವಸದವರೆಗೂ ಅಲ್ಲೇ ಬೆಳೆದು ನಂತರ ಅದು ಬ್ಲಾಸ್ಟೋಸಿಸ್ಟ್ ಫಾರ್ಮ್ ಆಗಿ ನಂತರ ಗರ್ಭಕೋಶದ ಒಳಗಡೆ ಬಂದು ಅಟ್ಯಾಚ್ ಆಗಿ ಮಗು ಭ್ರೂಣ ಬೆಳೆಯುತ್ತೆ. ಸೊ ಅಲ್ಲಿ 9 ತಿಂಗಳವರೆಗೂ ಗರ್ಭಕೋಶದಲ್ಲಿ ಬೆಳೆಯುತ್ತೆ. ಸೊ ಇಲ್ಲಿ ಟ್ಯೂಬಲ್ ಬ್ಲಾಕ್ ಆಗಿರೋದ್ರಿಂದ ವೀರ್ಯಾಣು ಆಸ್ ವೆಲ್ ಆಸ್ ಅಂಡಾಣು ಎರಡೂ ಮೀಟ್ ಆಗೋದಿಲ್ಲ. ಸೊ ಅದರಿಂದ ಎರಡು ಟ್ಯೂಬ್ ದೇವರು ಎರಡು ಕೊಟ್ಟಿರ್ತಾನೆ ಟ್ಯೂಬ್ಸ್ ನ, ಐದರ್ ಒಂದ್ರಲ್ಲಿ ಬ್ಲಾಕ್ ಆದ್ರೆ ಇನ್ನೊಂದ್ರಲ್ಲಿ ಟ್ರೈ ಆಗ್ಲಿ ಅಂತ. ಸೊ ಇಲ್ಲಿ ಇವರು ಹೇಳ್ತಿದ್ದಾರೆ ಎರಡು ಟ್ಯೂಬಲ್ ಬ್ಲಾಕ್ ಇದೆ ಅಂತ. ಸೊ ಇದನ್ನ ನಾವು HSG ಮುಖಾಂತರ ನಾವು ಐಡೆಂಟಿಫೈ ಮಾಡಬಹುದು. ಸೊ ಅದರಲ್ಲಿ ಟ್ಯೂಬ್ ಬ್ಲಾಕ್ ಇರೋದ್ರಿಂದ ಅವರಿಗೆ ಫೈನಲ್ ಟ್ರೀಟ್ಮೆಂಟ್ ಏನಂದ್ರೆ IVF. ಮೇಡಮ್ ಹೇಳ್ದಂಗೆ IVF ಏನೇ ಕೊನೆ ಚಿಕಿತ್ಸೆ. ಸೊ IVF ಅಲ್ಲಿ ಏನಿಲ್ಲ, ಮೊಟ್ಟೆಗಳನ್ನ ನಾವು ಬೆಳೆಸಿ ಅದನ್ನ ತೆಗೆದು ಹೊರಗಡೆ ತೆಗೆದು
ಮತ್ತೆ ಅವರ ಯಜಮಾನರು ವೀರ್ಯಾಣುನ ಅದಕ್ಕೆ ಹಾಕಿ ಇಕ್ಸಿ ಅಂತೀವಿ, ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ. ಸೊ ಅದನ್ನ ಮಾಡಿದಾಗ, ಇದು ಫರ್ಟಿಲೈಸೇಷನ್, ಅದನ್ನ ಮಾಡಿದಾಗ ಭ್ರೂಣಗಳಾಗತ್ತೆ. ಸೊ ಈ ಏನು ನಾವು ಟ್ಯೂಬಲ್ ಆಗುವಂತ ಕೆಲಸನ ನಾವು ಹೊರಗಡೆ ಮಾಡ್ತಾ ಇದೀವಿ. ಸೊ ಅದನ್ನೇ ನಾವು ಇನ್ವಿಟ್ರೋ ಫರ್ಟಿಲೈಸೇಷನ್ ಅಂತ ಕರಿತೀವಿ. ಸೊ ಈ ಭ್ರೂಣಗಳನ್ನ ನಾವು ಐದರ್ ಆ ಸೈಕಲ್ ಅಲ್ಲಿ ಇದು ಗರ್ಭಕೋಶದ ಎಂಡೋಮೆಟ್ರಿಯಂ ಲೈನಿಂಗ್ ಚೆನ್ನಾಗಿತ್ತು ಅಂದ್ರೆ ಆ ಗರ್ಭಕೋಶದೊಳಗಡೆ ಅವಾಗ್ಲೇನೆ ಹಾಕ್ಬೋದು, ಇದನ್ನ ಫ್ರೆಶ್ ಟ್ರಾನ್ಸ್ಫರ್ ಅಂತೀವಿ. ವೆರಾಸ್ ಗರ್ಭಕೋಶದ ಲೈನಿಂಗ್ ಚೆನ್ನಾಗಿಲ್ದೆ ಅದು ಅದನ್ನ ನಾವು ಆ ಟೈಮ್ ಅಲ್ಲಿ ಫ್ರೀಸ್ ಮಾಡ್ಬಿಡ್ತೀವಿ. ಭ್ರೂಣಗಳಿಗೆ ಏನ್ ಬಂದಿರ್ತವೆ ಎಲ್ಲ ಅದನ್ನ ಫ್ರೀಸ್ ಮಾಡಿ ನೆಕ್ಸ್ಟ್ ಸೈಕಲ್ ಅಲ್ಲಿ ಅವರಿಗೆ ಗರ್ಭಕೋಶದ ಲೈನಿಂಗ್ ಚೆನ್ನಾಗಿ ಬೆಳೆಸಿ ಅದು ಟ್ರೈಲ್ಯಾಮಿನಾರ್ ಪ್ಯಾಟರ್ನ್ ಬಂದು ಅದು 8-13 mm ಅಷ್ಟು ಬೆಳೆದು ಸೊ ಅವಾಗ ಭ್ರೂಣಗಳನ್ನ ಟ್ರಾನ್ಸ್ಫರ್ ಮಾಡ್ತೀವಿ. ಓಕೆ ಡಾಕ್ಟರ್, ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ. ನಮಸ್ಕಾರ ಹೇಳಿ. ಹಲೋ ಮೇಡಮ್ ನಮಸ್ತೆ. ವೈಭವಿ ಮೇಡಮ್ ಇದ್ದಾರೆ, ಮಾತನಾಡಿ. ಓಕೆ ಮೇಡಮ್, ನನ್ನ ಹೆಸರು ರಾಧಾ ಅಂತ ಹೇಳ್ಬಿಟ್ಟು ದಾವಣಗೆರೆಯಿಂದ ಕಾಲ್ ಮಾಡ್ತಾ ಇದ್ದೀನಿ. ಹೇಳಿ. ಸೊ ನನ್ನ ಏಜ್ ಬಂದ್ಬಿಟ್ಟು 34 ರನ್ನಿಂಗ್ ಇದೆ. ಓಕೆ. ಸೊ ನಮ್ಮ ಮನೆಯವ್ರದ ಏಜ್ ಬಂದ್ಬಿಟ್ಟು 45 ಇದೆ. ಓಕೆ. ಸೊ 17 years ಆಯ್ತು ಮದ್ವೆ ಆಗಿ. ಅಲ್ಲಿದ್ದ ಇಲ್ಲಿವರೆಗೂ ಹಾಸ್ಪಿಟಲ್ ಅಲ್ಲಿ ತೋರಿಸಿದೀವಿ. ಏನಾಗಿದೆ ಅಂದ್ರೆ ಯಾವ್ದೇ ತರದ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ ಇಷ್ಟು ಟ್ರೀಟ್ಮೆಂಟ್. ಅಂದ್ರೆ ಏನೇನ್ ಮಾಡ್ಸಿದೀವಿ ಅಂತಂದ್ರೆ ಲ್ಯಾಪ್ರೋಸ್ಕೋಪಿ ಒಂದ್ಸಲ ಮಾಡಿಸಿದ್ರು. ಲ್ಯಾಪ್ರೋಸ್ಕೋಪಿ ಆದ್ಮೇಲೆ ಒಂದ್ಸಲ ಕನ್ಸೀವ್ ಆಗಿತ್ತು. ಆಮೇಲೆ 1.5 months ಗೆ ಬೇಬಿದು ಹಾರ್ಟ್ ಬೀಟ್ ಕೇಳಿಲ್ಲ ಅಂತಂದೇಳಿ ಅದನ್ನ ಇದನ್ ಮಾಡಿದ್ರು, ಅಬಾರ್ಟ್ ಮಾಡಿದ್ರು. ಸೊ ಅದ್ ಬಿಟ್ಟು ಅದಾಗಿಂದ ಮತ್ತೆ ಇದು ಆಗಿಲ್ಲ ಮೇಡಮ್, ಕನ್ಸೀವ್ ಆಗಿಲ್ಲ. ಸೊ ಎಲ್ಲಾ ತರದ ಟ್ರೀಟ್ಮೆಂಟ್ ಆಗಿದೆ. ಎಲ್ಲಿವರೆಗೂ ಬಂದಿದೀವಿ ಅಂದ್ರೆ IUI ಆ ಲೆವೆಲ್ ಅಲ್ಲಿ ಆಗಿದೆ. ಬಹಳ ಸಲ ಇದೆ ಮೇಡಮ್, ಬಹಳ ಸಲ ಅಂದ್ರೆ ಮೀನ್ಸ್ ಅಪ್ ಟು 6-7 ಟೈಮ್ ಅದು ಅಟೆಂಪ್ಟ್ ಆಗಿದೆ. ಮೂರ್ ಸೈಕಲ್ ಅಂದ್ರೆ ಮೂರ್ ಸೈಕಲ್ ಆಗಿ ನೆಕ್ಸ್ಟ್ ಒಂದ್ 3 months ಗ್ಯಾಪ್ ಬಿಟ್ಟು ಮತ್ತೆ 3 times ಗ್ಯಾಪ್ ಮಾಡಿದ್ದಾರೆ. ಮೊಟ್ಟೆ ಬೆಳೀತಾ ಇದೆ, ಓವುಲೇಷನ್ ಎಲ್ಲ ಆಗ್ತಾ ಇದೆ, ರಪ್ಚರ್ ಎಲ್ಲ ಆಗ್ತಾ ಇದೆ, ಎಲ್ಲ ಚೆನ್ನಾಗಿದೆ. ಅವ್ರು ಏನ್ ಹೇಳಿದ್ದಾರೆ 13 days ಅಥವಾ 16 days 15th ಈ ಡೇಟ್ ಅಲ್ಲಿ IUI ಮಾಡಿದ್ದಾರೆ. ಸೊ IUI ಎಲ್ಲ ಸಕ್ಸಸ್ ಆಗಿದೆ, ಚೆನ್ನಾಗಿರುತ್ತೆ, ನೆಕ್ಸ್ಟ್ ಟೈಮ್ ನೀನ್ ಒಳ್ಳೆ ರಿಸಲ್ಟ್ ತರ್ತೀಯ ಅಂತ ಎಲ್ಲ ಹೇಳಿದ್ದಾರೆ. ಬಟ್ ಆದ್ರೂ ನಿಲ್ತಿಲ್ಲ. ಸೊ ಇದೇ ಪ್ರಾಬ್ಲಮ್, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಈಗ ನೀವು ಹೇಳಿದ್ರಲ್ಲ, ಒಂದ್ ಏನಂತ ಗೊತ್ತಾಯ್ತು, ನಿಮ್ದು ಗರ್ಭಕೋಶ ತುಂಬಾ ಚೆನ್ನಾಗಿದೆ, ಯಾಕೆಂದ್ರೆ ಮಗು ಆಗಿ ಹೋಗಿದೆ. ಸೊ ಗರ್ಭಕೋಶದಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅನ್ನೋದು ಒಂದು ಗೊತ್ತಾಯ್ತು. ಈಗ ಇದು ಅನ್ಎಕ್ಸ್ಪ್ಲೇನ್ಡ್ ಇದು ಫೇಲ್ಯೂರ್ ಅಂತ ನಾವು ಹೇಳ್ತೀವಿ. ಇದಕ್ಕೆ ರೀಸನ್ ಇರಲ್ಲ, ತುಂಬಾ ಜನಕ್ಕೆ ಆಗುತ್ತೆ ಇದು. ಎಲ್ಲ ಚೆನ್ನಾಗಿರುತ್ತೆ ಆದ್ರೆ ಮಗು ಆಗೋದಿಲ್ಲ. ಎಲ್ಲ ಚೆನ್ನಾಗಿರುತ್ತೆ, ಮೊಟ್ಟೆ ಚೆನ್ನಾಗಿರುತ್ತೆ, ಓವುಲೇಷನ್ ಆಗುತ್ತೆ, ರಪ್ಚರ್ ಆಗುತ್ತೆ, ವೀರ್ಯಾಣು ಕೌಂಟ್ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಸೊ ನಿಮ್ಮ ಪ್ರಯತ್ನನ ನೀವು ಬಿಡಬಾರದು. ನೀವು ನಾನ್ ನಿಮ್ಗೆ ಏನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂದ್ರೆ ಒಂದೇ ಒಂದು ಸಾರಿ ವರ್ಧಾನಿಗೆ ಭೇಟಿ ನೀಡಿ ನಮ್ಮ ಡಾಕ್ಟರ್ ವಿಜಯಕುಮಾರ್ ಪಿ ಕೆ ಅವ್ರನ್ನ ಒಂದ್ಸಲ ಸ್ಕ್ಯಾನ್ ಮಾಡಿಸ್ಕೊಳ್ಳಿ ನಿಮ್ ರಿಪೋರ್ಟ್ ತಂದು. ಸಪೋಸ್ ನಿಮ್ಮಲ್ಲಿ ಅಲ್ಲಿ ಯಾವುದೇ ಆಗ್ಲಿ ಒಂದು ಫೈಂಡ್ ಔಟ್ ಆಗಿರ್ಲಾರ್ದಂತ ಒಂದು ಕಾಸ್ ನಮ್ಮಲ್ಲಿ ಆಗುವಂತ ಚಾನ್ಸಸ್ ಇರುತ್ತೆ. ಒಂದ್ಸಲ ಭೇಟಿ ನೀಡ್ಬಿಟ್ಟು ಮುಂದೆ ನಾವು ಏನ್ ಮಾಡಬಹುದು ಅಂತ ಕೂತ್ಕೊಂಡು ನಾವು ಅದಕ್ಕೆ ಪರಿಹಾರನ ಹುಡ್ಕೊಳ್ಳೋಣ. ಧನ್ಯವಾದ. ಇದೇ ರೀತಿಯಾಗಿ ಬಹಳಷ್ಟು ದಂಪತಿಗಳು ಗೊಂದಲಕ್ಕೆ ಒಳಗಾಗಿರ್ತೀರಾ. ವೈದ್ಯರ ಹತ್ರ ಹೋದ್ರೆ ಎಲ್ಲಾ ಟೆಸ್ಟ್ ಗಳನ್ನ ಮಾಡಿಸಿದೀವಿ, ಏನು ತೊಂದರೆ ಇಲ್ಲ ಅಂತ ಹೇಳ್ತಿದ್ದಾರೆ, ಆದ್ರೂ ಕೂಡ ನಮ್ಗೆ ಮಕ್ಕಳಾಗ್ತಿಲ್ಲ, ಏನ್ ಮಾಡೋದು, ಟ್ರೀಟ್ಮೆಂಟ್ಗೆ ಹೋದ್ರೆ ಇದೇ ಎಲ್ಲಾ ಸರಿ ಇದೆ ಅಂತ ಹೇಳ್ತಾರೆ, ಆದ್ರೆ ಮಕ್ಕಳು ಮಾತ್ರ ಆಗ್ತಾ ಇಲ್ಲ. ಸೊ ಈ ರೀತಿಯಾದಂತ ಯೋಚನೆಯಲ್ಲಿ ನೀವು ಕೂಡ ಇದ್ದಲ್ಲಿ ಒಮ್ಮೆ ನೇರವಾಗಿ ವರ್ಧನ್ ಫರ್ಟಿಲಿಟಿ ಸೆಂಟರ್ಗೆ ಭೇಟಿ ನೀಡಿ. ಕೆಳಗಡೆ ದೂರವಾಣಿ ಸಂಖ್ಯೆ ಬರ್ತಾ ಇದೆ, ಅಲ್ಲಿರುವಂತಹ ವಿಶೇಷವಾದಂತ ಸ್ಕ್ಯಾನಿಂಗ್ ಗಳ ಬಗ್ಗೆ, ಪರೀಕ್ಷೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ ಮೇಡಮ್. ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ಮತ್ತೊಂದು ಕರೆ ಇದೆ. ಹಲೋ ನಮಸ್ತೆ. ನಮಸ್ಕಾರ. ನಮಸ್ಕಾರ ಮೇಡಮ್. ಓಕೆ, ಮೇಡಮ್ ಇದ್ದಾರೆ, ನವೀನಶ್ರೀ ಅವರು, ಮಾತನಾಡಿ, ಏನ್ ಸಮಸ್ಯೆ ಇದೆ ತಿಳಿಸಿ. ಟಿವಿ ವಾಲ್ಯೂಮ್ ಅನ್ನ ಮ್ಯೂಟ್ ಮಾಡಿ, ಮಾ ಹೊರಗಡೆ ಬಂದು ಮಾತನಾಡಿ. ಆಯ್ತು ಮೇಡಮ್, ಹೇಳಿ. ಹಲೋ ಮೇಡಮ್. ನಮಸ್ತೆ, ಮಾತಾಡಿ ಮೇಡಮ್. ನಮ್ಗೆ 29 ಆಗಿದೆ. ಓಕೆ. 39 ನಮ್ಗೆ ಮಕ್ಕಳಿಲ್ಲ. ಓಕೆ. ಮೊನ್ನೆ ಇವಾಗ ಒಂದ್ 3 ಆಗಿದೆ, 3 ಹೊರಟೋಗ್ 4 ಬಿದ್ದು ಒಂದ್ ವಾರ ಆಗಿದೆ. ಓಕೆ. ಮತ್ತೆ ಟೆಸ್ಟ್ ಹೋದ್ರೆ ಟೆಸ್ಟ್ ಅಲ್ಲಿ ಬರ್ತಾ ಇಲ್ಲ ಮೇಡಮ್. ಓಕೆ ಓಕೆ. ನಿಮಗೆ ಏಜ್ 39 years, ಇನ್ನ ಪೀರಿಯಡ್ಸ್ ಆಗದೆ 3 ಆಗಿದೆ, ಇನ್ನು UPT ಪಾಸಿಟಿವ್ ಬಂದಿಲ್ಲ ಅಂತ ನೀವ್ ಹೇಳ್ತಾರೆ. ಬಂದಿಲ್ಲ ಮೇಡಮ್. ಹೌದು. ಓಕೆ. UPT ಅಂದ್ರೆ ಪಾಸಿಟಿವ್ ಬಂದಿಲ್ಲ ಅಂತ ಅಂದ್ರೆ ಇದು ಮುಟ್ಟಿನ ಸಮಸ್ಯೆನೆ ಆಗಿದೆ ಮಾ. ಸೊ ನೀವು ಫಸ್ಟ್ ಪೀರಿಯಡ್ಸ್ ಅನ್ನ ರೆಗ್ಯುಲರೈಸ್ ಮಾಡ್ಕೊಳ್ಳಿ. ನೀವು ತೂಕ ಜಾಸ್ತಿ ಇದ್ದೀರಾ?
ಇಲ್ಲ ಮೇಡಮ್, ಸಣ್ಣಕ್ಕಿದ್ದೀವಿ. ತಿಂಗಳು ತಿಂಗಳು ಮುಂಚೆನೆ ಆಗ್ತಾ ಇದೆ ಮೇಡಮ್, ವಾರ ಮುಂಚೆಗೆ ಆಗ್ತಾ ಇದೆ. ಆದ್ರೇನು ಈ ಸಾರಿ ಮೂರ್ ತಿಂಗಳು ಪೂರ್ತಿ ಆಗಿ ನಾಲ್ಕರಲ್ಲಿ ಬಿದ್ದಿದೆ. ಆದ್ರೆ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡ್ಸ್ರೆ ಸ್ಕ್ಯಾನಿಂಗ್ ಮಾಡ್ಸ್ರಿ ಅಂತ ಹೇಳಿದ್ದಾರೆ. ಓಕೆ, ಹಂಗಂದ್ರೆ ನೀವು ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಯಾವಾಗ ಮಾಡ್ಕೊಂಡ್ರಮ್ಮ? ನಿನ್ನೆ ಬುಧವಾರ. ನಿನ್ನೆ ಅದು ಎರಡ್ ಲೈನ್ ಇಲ್ಲ, ಒಂದೇ ಲೈನ್ ಇತ್ತ? ಒಂದೇ ಲೈನ್ ಬಂದಿದೆ, ಲೈಟ್ ಆಗಿ ಬಂದಿದೆ ಒಂದ್ ಲೈನ್ ಸಹ. ಓಕೆ ಓಕೆ, ಬೇಕಾದ್ರೆ ಇನ್ನೊಂದ್ಸತಿ ನೀವು ರಿಪೀಟ್ ಮಾಡ್ಬೋದು, ನಿಮ್ಗೆ ಡೌಟ್ಫುಲ್ ಇತ್ತು ಅಂದ್ರೆ. ನಂತರ ಯಾಕಂದ್ರೆ 3-4 months ಆಗಿರೋದ್ರಿಂದ ಬೇಕಿದ್ರೆ ಒಂದ್ ಸ್ಕ್ಯಾನಿಂಗ್ ಮಾಡಿಸ್ಬೋದು, ಅದರಲ್ಲಿ ಎಂಡೋಮೆಟ್ರಿಯಂ ಥಿಕ್ನೆಸ್ ಹೇಗಿದೆ ಅಂತ ತಿಳ್ಕೊಳ್ಳೋದಿಕ್ಕೆ. ಸೊ ಅದೇನಾದ್ರೂ ಲೈನಿಂಗ್ ಜಾಸ್ತಿನೇ ಇತ್ತು, ಸಪೋಸ್ ಕೆಲವು ಸತಿ ಏನಾಗತ್ತೆ ಅಂದ್ರೆ 20 mm ಆತರ ಎಲ್ಲ ಬಂದ್ಬಿಟ್ಟಿರುತ್ತೆ. ಸೊ ಆವಾಗ ಒಂಥರ ಅಂದ್ರೆ ಪ್ರಿಡಿಕ್ಟ್ ಮಾಡ್ಬೋದು ಪ್ರೆಗ್ನೆನ್ಸಿ ಇರ್ಬೋದೇನೋ ಅಂತ. ಬಟ್ ಬೀಟಾ ಹೆಚ್ ಸಿ ಜಿ ಅಂದ್ರೆ ನೀವು ಯು ಪಿ ಟಿ ರಿಪೀಟ್ ಮಾಡಿದಾಗ ಅದರಲ್ಲಿ ಇನ್ನೊಂದ್ ಸತಿನೂ ಒಂದೇ ಲೈನ್ ಬಂತು ಅಂದ್ರೆ ಕನ್ಫರ್ಮ್ ಪ್ರೆಗ್ನೆನ್ಸಿ ಇಲ್ಲ, ಪೀರಿಯಡ್ ಸಮಸ್ಯೆ ಆಗಿದೆ. ಸೊ ದಟ್ ನೀವು ಪೀರಿಯಡ್ಸ್ ಆಗೋದಕ್ಕೆ ವಿತ್ಡ್ರಾಲ್ ಬ್ಲೀಡಿಂಗ್ ಟ್ರೀಟ್ಮೆಂಟ್ ತಗೋಬಹುದು. ಧನ್ಯವಾದ. ನಿಮ್ಮ ಸಮಸ್ಯೆಗೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಇದೆ ಅಂತ ಹೇಳಿ ಡಾಕ್ಟರ್ ನವೀನಶ್ರೀ ಅವರು ಸೂಚನೆ ಮಾಡಿದ್ದಾರೆ. ಕೆಳಗಡೆ ದೂರವಾಣಿ ಸಂಖ್ಯೆ ಬರ್ತಾ ಇದೆ, ಕರೆ ಮಾಡುವ ಮುಖಾಂತರ ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊಳ್ಬಹುದು. ನೆನಪಿರಲಿ ವೀಕ್ಷಕರೇ, ಬಾಣಸ್ವಾಡಿ ಮತ್ತು ರಾಜಾಜಿನಗರ ಎರಡು ಕಡೆ ವರ್ಧನ್ ಫರ್ಟಿಲಿಟಿ ಸೆಂಟರ್ ಇರುತ್ತೆ. ವಾರದ ಎಲ್ಲಾ ದಿನಗಳು ಕೂಡ ಈ ಒಂದು ಸೆಂಟರ್ ಓಪನ್ ಇರುತ್ತೆ. ತುಂಬಾ ದೂರದಲ್ಲಿ ಬರೋರಿದ್ರೆ ಕೆಳಗಡೆ ದೂರವಾಣಿ ಸಂಖ್ಯೆ ಬರ್ತಾ ಇದೆ, ಕರೆ ಮಾಡುವ ಮುಖಾಂತರ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಡಾಕ್ಟರ್ ಅವೈಲಬಿಲಿಟಿ ಇದೆಯಾ ಇಲ್ವಾ ಎಲ್ಲಾ ಮಾಹಿತಿಯನ್ನ ತೆಗೆದುಕೊಂಡು ಬರಬಹುದಾಗಿದೆ. ಮೇಡಮ್, ಈಗ ತಾನೇ ಕಾಲರ್ಸ್ ನ ನೋಡ್ತಾ ಇದ್ವಿ, ಒಬ್ರು ಹೇಳ್ತಾ ಇದ್ರು ಎಲ್ಲ ಕರೆಕ್ಟ್ ಇದೆ ಅಂತ ಹೇಳ್ತಿದ್ದಾರೆ. ಅವರು 17 ವರ್ಷ ಸತತವಾಗಿ ಹೊರಗಡೆ ಸುತ್ತಾಡಿದ್ದಾರೆ, ಟ್ರೀಟ್ಮೆಂಟ್ಗೋಸ್ಕರ ಹುಡುಕಾಡಿದ್ದಾರೆ, ಎಲ್ಲೂ ಕೂಡ ಸಿಗ್ತಿಲ್ಲ. ಈ ತರ ತುಂಬಾ ಜನ ದಾಂಪತಿಗಳು ಟೈಮ್ ವೇಸ್ಟ್ ಮಾಡ್ತಿರ್ತಾರೆ, ಅದು ಅವ್ರಿಗೂ ಕೂಡ ಗೊತ್ತಾಗೋದಿಲ್ಲ. ಅವ್ರಿಗೆ ನಿಮ್ ಸಜೆಷನ್ಸ್ ಏನು? ಈಗ ಸಿ, ಅನ್ಎಕ್ಸ್ಪ್ಲೈನ್ಡ್ ಫೇಲ್ಯೂರ್ ಇತ್ತು, ಏನು ಸಮಸ್ಯೆ ಇಲ್ಲ ಅಂತಂದ್ರೆ ಒಳ್ಳೇದು, ಅವ್ರ ಪ್ರಯತ್ನಗಳನ್ನ ಮಾಡಬಹುದು. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಅವ್ರಿಗೆ ರೂಟ್ ಕಾಸ್ ಏನಂತಾನೆ ಗೊತ್ತಿರಲ್ಲ, ಸಮಸ್ಯೆ ಇರುತ್ತೆ ಬಟ್ ಯಾರು ಸಹ ಫೈಂಡ್ ಔಟ್ ಮಾಡಿರೋದಿಲ್ಲ. ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ನಮ್ಗೆ ಒಂದು ಗುಲ್ಬರ್ಗಾದಿಂದ ಒಂದು ಪೇಷಂಟ್ ಬಂದಿತ್ತು. ಅವ್ರಿಗೆ ಒಂದು ಮಗು ಇದೆ ಆಲ್ರೆಡಿ, ಒಂದು 6-7 years ಮಗು ಇದೆ. 7 years ಆದ್ಮೇಲೆನು ನೆಕ್ಸ್ಟ್ ಮಗು ಆಗಿಲ್ಲ. ನೆಕ್ಸ್ಟ್ ಮಗು ಆಗಿಲ್ಲ ಅಂತಂದ್ರೆ ಎಲ್ಲ ಹೇಳಿದ್ರು ಒಂದ್ ಮಗು ಇದೆ, ತುಂಬಾ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ನಿಮ್ಗೆ, 32 ಏಜ್ ಆರಾಮಾಗಿ ಆಗುತ್ತೆ, ನೀವೇನ್ ಟೆನ್ಷನ್ ತಗೊಳ್ಬೇಡಿ. ಎಲ್ಲ ಅವರು IUI ಮಾಡಿಸ್ಕೊಂಡ್ರು, ನ್ಯಾಚುರಲ್ ಆಗಿ ಟ್ರೈ ಮಾಡಿದ್ರು, ಲ್ಯಾಪ್ರೋಸ್ಕೋಪಿ ಮಾಡಿಸ್ಕೊಂಡ್ರು, ಬಟ್ ರೂಟ್ ಕಾಸ್ ಏನಂತ ಗೊತ್ತಾಗಿಲ್ಲ. ಫೈನಲಿ ನನ್ಗೆ ಹೀಗೆ ನಿಮ್ಮ ಆಯುಷ್ ಟಿವಿ ಸಂತಾನ ಭಾಗ್ಯ ಕಾರ್ಯಕ್ರಮ ನೋಡಿ ಕಾಲ್ ಮಾಡಿದ್ರು, ಸರಿ ನೀವು ನೋಡಿ ಒಂದ್ಸಲ ಸ್ಕ್ಯಾನ್ ಬಂದ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ಮೇಲೆ ಡಾಕ್ಟರ್ ವಿಜಯಕುಮಾರ್ PK ಅವರು ಸ್ಕ್ಯಾನ್ ಮಾಡಿದಾಗ ಗೊತ್ತಾಯ್ತು, ಅಲ್ಲಿ ಮಲ್ಟಿಪಲ್ ಪಾಲಿಪ್ಸ್ ಇತ್ತು. ಮಲ್ಟಿಪಲ್ ಪಾಲಿಪ್ಸ್ ಇರೋದ್ರಿಂದ ಅಲ್ಲಿ ಏನಿದೆ ಅಂತಾನೆ ಕಾಣಿಸ್ತಾ ಇರ್ಲಿಲ್ಲ. ಅವ್ರು ಒಂದೇ ಟೈಮಲ್ಲಿ ಹೇಳಿದ್ರು ಇದು ಮಲ್ಟಿಪಲ್ ಪಾಲಿಪ್ಸ್ ಇದೆ, ಈ ಪಾಲಿಪ್ ರಿಮೂವ್ ಮಾಡಿದ್ರೆ ನಿಮ್ಗೆ ಆಗುತ್ತೆ ಅಂತ. ಪಾಲಿಪ್ಸ್ ಎಲ್ಲ ರಿಮೂವ್ ಮಾಡಿದ್ಮೇಲೆ 2 months ಅಲ್ಲಿ ಅವರು ನ್ಯಾಚುರಲ್ ಕನ್ಸೀವ್ ಆಗಿ ಬಂದ್ರು. ಸಿ, ಏನಕ್ಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಮಸ್ಯೆನ ಡಯಾಗ್ನೋಸ್ ಮಾಡೋದು, ಸಮಸ್ಯೆ ಇದೆ ಅಂತ ಗುರುತು ಮಾಡೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಪರಿಹಾರ ಯಾರಾದ್ರೂ ಕೊಡ್ತಾರೆ, ಪರಿಹಾರ ಲ್ಯಾಪ್ರೋಸ್ಕೋಪಿ ಇದನ್ನ ಮಾಡ್ಬೇಕು ಅದನ್ನ ಮಾಡ್ಬೇಕಂತ ಪರಿಹಾರ ಯಾರಾದ್ರೂ ಕೊಡ್ಬೋದು. ಆ ಸಮಸ್ಯೆನ ಐಡೆಂಟಿಫೈ ಮಾಡೋದು ನಾವೇ, ಅದಕ್ಕೆ ಸೊಲ್ಯೂಷನ್ ಹುಡುಕೊಳ್ಳೋದು ನಾವೇ, ಮತ್ತೆ ಮಗು ಖಂಡಿತ ಆಗಿ ಆಗುತ್ತೆ ಅಂತ ಈ ಸಮಯದಲ್ಲಿ ಹೇಳಿದ್ರು. ಎಸ್ ಮ್ಯಾಮ್, ಮತ್ತೊಂದು ಕರೆ ಇದೆ. ಹಲೋ, ನಮಸ್ತೆ. ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಕೇಳಿಸ್ತಾ ಇದೆಯಾ ನಾನು ಮಾತನಾಡ್ತಾ ಇರೋದು? ಟಿವಿ ನೋಡ್ಕೊಂಡು ಮಾತನಾಡ್ಬಿಡಿ. ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಯಾವುದೇ ರೀತಿಯಾದಂತಹ ಬಂಜೆತನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ರೆ ನೇರವಾಗಿ ಕಾರ್ಯಕ್ರಮಕ್ಕೆ ಕರೆ ಮಾಡಬಹುದಾಗಿದೆ. ಇಬ್ಬರು ಅತಿಥಿಗಳು ನಮ್ಮೊಟ್ಟಿಗಿದ್ದಾರೆ. ಸೊ ಹಾಗಾಗಿ ವಿಶೇಷವಾದಂತಹ ಮಾಹಿತಿಯನ್ನ ನಿಮ್ಮ ಕಾಯಿಲೆಯನ್ನ ಕುರಿತಾಗಿ ತಿಳ್ಕೊಳ್ಬಹುದಾಗಿದೆ. ಬಂಜೆತನ ಅನ್ನುವಂಥದ್ದು ಏನು ದೊಡ್ಡ ಕಾಯಿಲೆಯಲ್ಲ, ಇತರೆ ಆರೋಗ್ಯದ ಸಮಸ್ಯೆಗಳಂತೆ ಇದು ಒಂದು ಆರೋಗ್ಯದ ಸಮಸ್ಯೆ ಅಷ್ಟೇ, ಅದನ್ನಷ್ಟೇ ನೆನಪಿಟ್ಟಲಿಟ್ಕೊಳ್ಳಿ. ಅದಕ್ಕೆ ಒಬ್ರು ಎಕ್ಸ್ಪರ್ಟ್ ಡಾಕ್ಟರ್ಸ್ನ ಕನ್ಸಲ್ಟೇಷನ್ ಅನ್ನುವಂಥದ್ದು ಬಹಳ ಅಗತ್ಯವಾಗಿರುತ್ತೆ. ಮೇಡಮ್ ಕೂಡ ತಿಳಿಸ್ಕೊಟ್ರು, ಕನ್ಸಲ್ಟೇಷನ್ ಫ್ರೀ ಆಗಿರುತ್ತೆ ಅಂತ ಹೇಳಿ. ಸೊ ವಾರದ ಎಲ್ಲಾ ದಿನಗಳು ಕೂಡ ವರ್ಧನ್ ಫರ್ಟಿಲಿಟಿ ಸೆಂಟರ್ ಓಪನ್ ಇರುತ್ತೆ. ಕೆಳಗಡೆ ದೂರವಾಣಿ ಸಂಖ್ಯೆ ಬರ್ತಾ ಇದೆ, ಬೆಂಗಳೂರಲ್ಲಿ ಬಾಣಸವಾಡಿ ಮತ್ತು ರಾಜಾಜಿನಗರ ಎರಡು ಕಡೆ ವರ್ಧನ್ ಫರ್ಟಿಲಿಟಿ ಸೆಂಟರ್ ಗಳಿದೆ, ಹೋಗಿ ನೇರವಾಗಿ ವೈದ್ಯರನ್ನ ಭೇಟಿಯಾಗಬಹುದು. ಮತ್ತೊಂದು ಕರೆ ಇದೆ. ಹಲೋ, ನಮಸ್ತೆ. ಹಲೋ, ನಮಸ್ಕಾರ. ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ನಾವು ಹರಿಹರ ಮೇಡಮ್. ನವೀನಶ್ರೀ ಅವರು ಇದ್ದಾರೆ, ಮಾತನಾಡಿ, ಏನ್ ಸಮಸ್ಯೆ ಇದೆ ತಿಳಿಸಿ. ಆಯ್ತು ಮೇಡಮ್. ಅದೇ ಮೇಡಮ್, 5 ವರ್ಷ ಆಯ್ತು ಮದುವೆಗೆ. ಓಕೆ ಸರ್. ಎಷ್ಟು ವಯಸ್ಸಿಗ? ವಯಸ್ಸು 29 years. ಮ್ಯಾರಿಡ್ ಲೈಫ್ 5 years. ಅವ್ರದ್ದು ಪೀರಿಯಡ್ಸ್ ಎಲ್ಲ ರೆಗ್ಯುಲರ್ ಆಗಿದೆ? ಹಾ ಮೇಡಮ್.
ಇಲ್ಲಿ ತನಕ ನೀವು ಬೇರೆ ಕಡೆ ಎಲ್ಲರೂ ತೋರಿಸಿದ್ರ ಇಲ್ಲಿ ತನಕ ಏನೇನ್ ಚಿಕಿತ್ಸೆಗಳಾಗಿದೆ ನಿಮ್ಗೆ? ಅದೇ ಮೇಡಮ್, ಬೇರೆ ಕಡೆ ತೋರಿಸಿದ್ವಿ. ಈಗ ಮಿಸ್ಸಸ್ಸಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ ಅಂತಾರ. ಸ್ವಲ್ಪ ಗಟ್ಟಿಯಾಗಿ ಮಾತನಾಡಿ ಸರ್. ಬೇರೆ ಕಡೆ ತೋರಿಸಿದ್ವಿ ಮೇಡಮ್, ಇದು ಲೇಡೀಸ್ ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ ಅಂತಾರ. ಇವಾಗ ನಮ್ದೇ ಇದು ಸಮಸ್ಯೆ ಐತಿ ಅಂತಾರ. ಇವನ್ನ ಗೊತ್ತಾಗ್ತಾರೆ. ಓಕೆ, ಸಮಸ್ಯೆ ಅಂದ್ರೆ ವೀರ್ಯಾಣುಗಳ ಕೌಂಟ್ ಅಥವಾ ಮೊಟಿಲಿಟಿ ಅಥವಾ ಮಾರ್ಫಾಲಜಿ ಆತರದ್ರಲ್ಲಿ ಏನಾದ್ರು ಸಮಸ್ಯೆ ಇತ್ತು ಅಂದ್ರೆ ನೀವು ಬೇಕಾದ್ರೆ IUI ಚಿಕಿತ್ಸೆ ಪಡ್ಕೋಬಹುದು. ಅದರಲ್ಲಿ ನಿಮ್ಮ ವೈಫ್ ಇದು ಮೊಟ್ಟೆ ಅಂದ್ರೆ ಅಂಡಾಣುಗಳ ಬೆಳವಣಿಗೆ ಅದು ಒಡೆಯೋ ಟೈಮಲ್ಲಿ IUI ಅಂತ ಇರುತ್ತೆ. ಅಂದ್ರೆ ನಿಮ್ಮ ವೀರ್ಯಾಣು ಒಳ್ಳೆ ವೀರ್ಯಾಣುಗಳು ಒಳ್ಳೆ ಮೊಟೈಲ್ ವೀರ್ಯಾಣುಗಳನ್ನ ಕಾನ್ಸಂಟ್ರೇಟ್ ಮಾಡಿ ಫಿಲ್ಟರ್ ಮಾಡಿ ಅದನ್ನ ನಿಮ್ಮ ವೈಫಿನ ಗರ್ಭಕೋಶದ ಒಳಗಡೆ ಅದನ್ನ ಹಾಕ್ತೀವಿ. ಸೊ ಆತರ ಹಾಕಿದಾಗ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಸೊ ನೀವು ನ್ಯಾಚುರಲ್ ಆಗಿ ಟ್ರೈ ಮಾಡೋದ್ಕಿಂತ ಈ ತರ IUI ಚಿಕಿತ್ಸೆ ಪಡ್ಕೊಂಡಾಗ ನಿಮ್ಗೆ ಬೇಗ ಬೆನಿಫಿಟ್ ಸಿಗತ್ತೆ ಅಂತ ನಾನು ಹೇಳಬಲ್ಲೆ. ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್ ಸಜೆಷನ್ಸ್ ಮಾಡಿದರೆ ಖಂಡಿತ ಟ್ರೀಟ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಇದೊಂದು ಮುಜುಗರ ತರುವಂತಹ ಸಂಗತಿ ಅಂತ ಹೇಳ್ಬಿಟ್ಟು ಯಾರ ಹತ್ರನೂ ಹೇಳ್ಕೊಳಕಾಗದೆ ಈಗ ನಿಮ್ಮ ಧ್ವನಿ ಕೇಳಿದ್ರೆ ಗೊತ್ತಾಗ್ತಾ ಇತ್ತು ನೀವು ಬಂಜೆತನದಿಂದ ಎಷ್ಟು ವರ್ಷಗಳಿಂದ ಬಳಲ್ತಾ ಇದ್ರೆ ಅದರಿಂದ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳಿ ಈಗಲೇ ಎಚ್ಚೆತ್ಕೊಳ್ಳಿ. ಇನ್ನೂ ನೆಗ್ಲೆಕ್ಟ್ ಮಾಡಕ್ ಹೋಗ್ಬಿಡಿ, ಆದಷ್ಟು ಬೇಗ ವೈದ್ಯರನ್ನ ಕಾಣಿ. ಮತ್ತೊಂದು ಕರೆ ಇದೆ. ಹಲೋ, ನಮಸ್ತೆ. ಹಲೋ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಮೇಡಮ್, ನಾವು ಹಾಸನದಿಂದ. ಓಕೆ, ವೈಭವಿ ಮೇಡಮ್ ಮಾತಾಡ್ಬೇಕಾಯ್ತು. ಮಾತನಾಡಿ ಮೇಡಮ್. ಮದ್ವೆ ಆಗಿ 6 ವರ್ಷ ಆಯ್ತು. ಓಕೆ, ಇನ್ನು ಮಕ್ಕಳಿಲ್ಲ. ಎಷ್ಟಮ್ಮ ವಯಸ್ಸು? ಕಡೆ ತೋರಿಸಿದೀವಿ, ಎಲ್ಲ ನಾರ್ಮಲ್ ಇದೆ. 29 ಇಯರ್ಸ್. ಓಕೆ, 5 ವರ್ಷ ಆಗಿದೆ ಮದ್ವೆ ಆಗಿ. ಮುಟ್ಟು ರೆಗ್ಯುಲರ್ ಆಗ್ತಾ ಇದೆ ನಮ್ಮ? ತಿಂಗಳಿಗೆ 3 ದಿನ ಮುಂಚೆ ಆಗ್ತೀವಿ. ಓಕೆ, ನಾರ್ಮಲ್ ಅದು. ಹೌದಾ? ನಾರ್ಮಲ್ ಅದು. ಟ್ಯೂಬ್ ಟೆಸ್ಟ್ ಮಾಡಿಸಿದೀರಾ? ಟ್ಯೂಬ್ ಒಂದು ಟೆಸ್ಟ್ ಮಾಡಿಸಿಲ್ಲ. ಅಂದ್ರೆ ಗಂಡ ಹೆಂಡತಿ ಸೇರಿದಾಗ ಪೂರ್ತಿ ಹೊರಗಡೆ ಬರುತ್ತೆ. ಆದ್ರೆ ಎಲ್ಲಾ ಕಡೆ ಚೆಕಪ್ ಅಲ್ಲಿದೆ. ಇಲ್ಲ ಇಲ್ಲ ನೋಡಮ್ಮ, ಅದು ನಾರ್ಮಲ್. ಅದು ಟ್ಯೂಬ್ ಟೆಸ್ಟ್ ಮಾಡಿಸ್ಬೇಕಾಗತ್ತೆ. ಎರಡು ಟ್ಯೂಬ್ಸ್ ಇರುತ್ತೆ ಹೆಣ್ಮಕ್ಳಿಗೆ. ಆ ಎರಡು ಟ್ಯೂಬ್ ಕ್ಲಿಯರ್ ಆಗಿದೆನಾ ಇಲ್ಲ ಅಂತ ಒಂದ್ಸಲ ಟೆಸ್ಟ್ ಮಾಡಿಸ್ಕೋಬೇಕು. ಅದು ನ್ಯೂ ಪಿರಿಯಡ್ ಆಗಿ 6 ದಿವಸದ ನಂತರ 12ನೇ ದಿವಸದ ಒಳಗಡೆ ಮಾಡಿಸ್ಕೋಬೇಕು. ಅದು HSG ಅಂತ ಹೇಳ್ತೀವಿ. ನಿಮ್ಮ ಮನೆ ಹತ್ರ ಯಾವ್ದಾದ್ರು ಡಯಾಗ್ನೋಸ್ಟಿಕ್ ಸೆಂಟರ್ಗೆ ಹೋಗ್ಬಿಟ್ಟು ಪಿರಿಯಡ್ ಆಗಿ 6 ದಿವಸದ ನಂತರ 12 ದಿವಸದ ಒಳಗಡೆ ಹೋಗ್ಬಿಟ್ಟು ಒಂದು HSG ಟೆಸ್ಟ್ ಮಾಡಿಸ್ಕೊಳ್ಳಿ. ಅದರಿಂದ ನಿಮ್ಗೆ ಗೊತ್ತಾಗುತ್ತೆ. ಲೈಕ್ ನೀವು ಎಷ್ಟು 5 ವರ್ಷ ನೀವು ಟ್ರೈ ಮಾಡಿ 10 ವರ್ಷ ನೀವು ಟ್ರೈ ಮಾಡಿದ್ರು ಆಗಲ್ಲ. ಮೊದಲದು ಓಪನ್ ಇರಬೇಕು ಟ್ಯೂಬ್. ಅದನ್ನ ನೀವು ಮಾಡಿಬಿಟ್ಟು ನೀವು ನಮಗೆ ವಾಟ್ಸ್ಆಪ್ ಮಾಡಿ. ಅಲ್ಲಿ ನಂಬರ್ ಇದೆಯಲ್ಲ, 8100555, ಅದು ನಂಬರ್ ಕಾಣಿಸ್ತಾ ಇದೆಯಲ್ಲ ಸ್ಕ್ರೀನ್ ಮೇಲೆ. ಅದಕ್ಕೆ ಟೆಸ್ಟ್ ಮಾಡಿಸ್ಕೊಂಡು ನೀವು ನಾವು ರಿಪೋರ್ಟ್ ಕಳಿಸಿದಾಗ ಟ್ಯೂಬನ್ ಓಪನ್ ಇದೆಯಾ ಇಲ್ಲ ಅಂತ ನಾವು ನಿಮಗೆ ಹೇಳ್ತೀವಿ. ಮುಂದೆ ಏನು ಸ್ಟೆಪ್ ತಗೋಬೇಕು ಅಂತ ನಿಮಗೆ ಸಲಹೆ ಮಾಡ್ತೀವಿ. ಧನ್ಯವಾದ. ಕೆಳಗಡೆ ದೂರವಾಣಿ ಸಂಖ್ಯೆ ಬರ್ತಾ ಇದೆ. ಮೇಡಮ್ ಹೇಳಿರ್ತಕ್ಕಂಥ ಪರೀಕ್ಷೆಗಳನ್ನ ಮಾಡಿಸಿ ರಿಪೋರ್ಟ್ಸ್ ಅನ್ನ ಸೆಂಡ್ ಮಾಡಿ, ಖಂಡಿತ ವೈದ್ಯರು ನಿಮ್ಮನ್ನ ಭೇಟಿ ಮಾಡ್ತಾರೆ. ಮತ್ತೊಂದು ಕರೆ. ಹಲೋ, ನಮಸ್ತೆ. ಹಲೋ, ನಮಸ್ಕಾರ. ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ಡಾಕ್ಟರ್ ಇದ್ದಾರೆ, ನವೀನಶ್ರೀ ಅವರು. ಮಾತನಾಡಿ. ನಮಸ್ತೆ, ಮಾತಾಡಿ. ನಮಸ್ತೆ ಡಾಕ್ಟ್ರೆ. ನಮಸ್ತೆ. ನನ್ ಮಗಳು 3 ಮಂತ್ಸ್ ಪ್ರೆಗ್ನೆಂಟ್. ಓಕೆ. ಒಂದ್ ಸ್ವಲ್ಪ ಇವತ್ತು ಬ್ಲೀಡಿಂಗ್ ಕಾಣಿಸ್ಕೊಂಡಿದೆ ಅಂತ ಹೇಳಿದ್ಲು. ಏನಾದ್ರು ಪ್ರಾಬ್ಲಮ್ ಇದೆಯಾ ಮೇಡಮ್? ಒಂದ್ ಸ್ವಲ್ಪ ಕಾಣಿಸ್ಕೊಂಡಿದೆ ಅಂತ. ಸ್ವಲ್ಪ ಸ್ಪಾಟಿಂಗ್ ಅಂತಾರೆ, ಅದೇನು ಮಿನಿಮಲ್ ಅಂತ ಹೇಳಿದಾರಂತೆ ಡಾಕ್ಟರ್. ಸೊ ಸ್ಕ್ಯಾನಿಂಗ್ ಅಗತ್ಯ ಇದಕ್ಕೆ. ಮಿನಿಮಲ್ ಬ್ಲೀಡಿಂಗ್ ಆಗಿ ಮತ್ತೆ ಅದು ಗರ್ಭಕೋಶದ ಬಾಯಿ ಅಂದ್ರೆ ಸರ್ವೈಕಲ್ ಲೆಂತ್ ಅಂತ ಇರತ್ತಲ್ಲ, ಅದು ಎಷ್ಟು ದೊಡ್ಡದಿದೆ ಅಂತ ನೋಡ್ಬೇಕು. ನಂತರ ಮಗುಗೆ ಅದು ಎಷ್ಟು ಎಫೆಕ್ಟ್ ಮಾಡಿದೆ ಅಂದ್ರೆ ಅದ್ರ ಹಾರ್ಟ್ ಬೀಟ್ ಹೇಗಿದೆ, ಅಂದ್ರೆ ಪ್ಲೆಸೆಂಟ್ ಹತ್ರ ಎಷ್ಟು ಹೆಮೊರೇಜ್ ಆಗಿದೆ ಅಂತ ತಿಳ್ಕೋಬೇಕು. ಸೊ ಇದಕ್ಕೆ ಸ್ಕ್ಯಾನಿಂಗ್ ಅತ್ಯಗತ್ಯ. ನೀವು ನಿಮ್ಮ ಕನ್ಸಲ್ಟೆಂಟ್ ಅಬ್ಸ್ಟೆಟ್ರಿಷಿಯನ್ ಹತ್ರ ಚಿಕಿತ್ಸೆ ಅಂದ್ರೆ ತೋರಿಸ್ಕೊಂಡು ಅದಕ್ಕೆ ಅಡಿಕ್ವೇಟ್ ಟ್ರೀಟ್ಮೆಂಟ್ ಅಂದ್ರೆ ರೆಸ್ಟ್ ಸಜೆಸ್ಟ್ ಮಾಡ್ತಾರೆ. ನಂತರ ಪ್ರೊಜೆಸ್ಟ್ರಾನ್ ಸಪೋರ್ಟ್ ಇನ್ನಷ್ಟು ಯಥೇಚ್ಛವಾಗಿ ಕೊಡ್ತಾರೆ. ಸೊ ಅವ್ರ ಹತ್ರ ಒಂದ್ಸರಿ ತೋರಿಸ್ಕೊಳ್ಳಿ. ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಬಂಜೆತನಕ್ಕೆ ಸಂಬಂಧಪಟ್ಟಂತಹ ಅಬಾರ್ಷನ್ಸ್, ಟ್ಯೂಬೆಲ್ ಬ್ಲಾಕೇಜಸ್, ಮೊಟ್ಟೆಗಳ ಬೆಳವಣಿಗೆ ಆಗದೆ ಇರುವಂತದ್ದು, ಮುಟ್ಟಿಗೆ ಸಂಬಂಧಪಟ್ಟಂತ ಏನೇ ಸಮಸ್ಯೆಗಳಿರ್ಬೋದು, ಆಲ್ರೆಡಿ ನಾವು IVF IUI ಮಾಡಿಸ್ಕೊಂಡಿದ್ದೀವಿ ಮತ್ತೆ ಮಾಡಿಸ್ಕೊಳ್ಬಹುದಾ, ಈ ರೀತಿಯಾದಂತಹ ಏನೇ ಪ್ರಶ್ನೆಗಳಿದ್ರು ಕೂಡ ಕಾರ್ಯಕ್ರಮಕ್ಕೆ ನೇರವಾಗಿ ಕರೆ ಮಾಡಬಹುದು. ಮೇಲ್ಗಡೆ ಬರ್ತಿರುವಂತಹ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ.
ಡಾಕ್ಟರ್ ಈಗ ಟ್ಯೂಬಲ್ ಬ್ಲಾಕೇಜಸ್ ಬಗ್ಗೆ ಮಾಹಿತಿ ಹೇಳಿದ್ರಿ. ಬಹಳಷ್ಟು ಜನರಿಗೆ ಅಬಾರ್ಷನ್ ಅನ್ನುವಂಥದ್ದು ಅಭ್ಯಾಸ ಆಗೋಗ್ಬಿಟ್ಟಿರುತ್ತೆ, ಪದೇ ಪದೇ ಅಬಾರ್ಷನ್ಸ್ ಆಗ್ತಿರುತ್ತೆ. ಈಗ ಒಂದ್ಸಲ ಎರಡು ಸಲ ಪರವಾಗಿಲ್ಲ, ಅದೇ ಕಂಟಿನ್ಯೂಟಿ ಆಗ್ತಾ ಹೋಗಿರ್ತಿರುತ್ತೆ. ಇದಕ್ಕೇನು ಕಾರಣ? ಮಿಸ್ಕ್ಯಾರೇಜಸ್ ಅಥವಾ ಅಬಾರ್ಷನ್ ಅನ್ನೋದು ಅದೇ ಕಾರಣಗಳು ತುಂಬಾನೇ ಇದೆ. ನಾವು ಅದನ್ನ ಮೊದಲನೇ 3 ತಿಂಗಳ ಅಬಾರ್ಷನ್ ಮತ್ತೆ 2ನೇ 3 ತಿಂಗಳ ಅಬಾರ್ಷನ್ ಅಂತ ಕರಿತೀವಿ. ಸೊ ಮೊದಲನೇ 3 ತಿಂಗಳ ಅಬಾರ್ಷನ್ಸ್ ಕಾರಣ ಏನಂದ್ರೆ ಐದರ್ ತಂದೆ ಅಥವಾ ತಾಯಿ ಅಥವಾ ಅವರಿಬ್ಬರಲ್ಲಿ ಕ್ರೋಮೋಸೋಮಲ್ ಅಬ್ನಾರ್ಮ್ಯಾಲಿಟೀಸ್ ಏನಾದ್ರೂ ಇದ್ರೆ, ಕಂಜಿನೈಟಲ್ ಡಿಸಾರ್ಡರ್ಸ್ ಅಂದ್ರೆ ಆ ತರದ್ ಏನಾದ್ರೂ ಇದ್ದಾಗ ಅದು ನೇಚರು ಮಗುವನ್ನ ಬೆಳೆಯೋದಕ್ಕೆ ಬಿಡೋದಿಲ್ಲ. ಸೊ ಅದು ಗರ್ಭಕೋಶದಲ್ಲೇ ಅದನ್ನ ಇದು ನಲಿಫೈ ಮಾಡ್ಬಿಡತ್ತೆ. ಸೊ ಇದು ಅರ್ಲಿ ಪ್ರೆಗ್ನೆನ್ಸಿ ಮಿಸ್ಕ್ಯಾರೇಜಸ್. ಸೊ ಕೆಲವು ಮಿಡ್ ಟ್ರೈಮಿಸ್ಟರ್ ಅಬಾರ್ಷನ್ಸ್ ಅಂದ್ರೆ ಇದು ಗರ್ಭಕೋಶದ ಬಾಯಿ, ಅಲ್ಲಿ ಇನ್ಕಾಂಪಿಟೆನ್ಸಿ ಇರುತ್ತೆ. ಗರ್ಭಕೋಶದ ಬಾಯಿ ಅದಕ್ಕೆ ಮಿನಿಮಮ್ ಅಂದ್ರೆ 4.2 ಸೆಂಟಿಮೀಟರ್ ಇಂದ 2.5 ಇಂದ 4.2 ಸೆಂಟಿಮೀಟರ್ ವರೆಗೂ ಅದು ಲೆಂತ್ ಇರುತ್ತೆ. ಅಂದ್ರೆ ಗರ್ಭಕೋಶದ ಕಾಂಪಿಟೆನ್ಸಿ, ಸರ್ವೈಕಲ್ ಕಾಂಪಿಟೆನ್ಸಿ ಅಂತೀವಿ ಅದನ್ನ. ಸೊ ಆತರ ಇದ್ದಾಗ ಅದು ಏನಾದ್ರೂ ಕರೆಕ್ಟ್ ಆಗಿ ಅದು ಹೋಲ್ಡ್ ಮಾಡದೇ ಇದ್ದಾಗ ಈ ತರ ಮಿಡ್ ಟ್ರೈಮಿಸ್ಟರ್ ಅಬಾರ್ಷನ್ಸ್ ಆಗತ್ತೆ. ಸೊ ಇದನ್ನ ನಾವು ಅವಾಯ್ಡ್ ಮಾಡೋದು ಹೇಗೆ ಅಂತ ಅಂದ್ರೆ, ಯೂಶುವಲಿ 3ನೇ ತಿಂಗಳ ಸ್ಕ್ಯಾನ್ ಆದ ನಂತರ ಸರ್ವೈಕಲ್ ಸ್ಟಿಚ್ ಅಂತ ಇರುತ್ತೆ, ಮೆಕ್ಡೊನಾಲ್ಡ್ ಸರ್ವೈಕಲ್ ಸ್ಟಿಚ್, ಅದನ್ನ ನಾವು ಹಾಕ್ತಿವಿ. ಸೊ ಅದ್ ಹಾಕ್ದಾಗ ಏನಾಗತ್ತೆ, ಅವರು ಪ್ರೆಗ್ನೆನ್ಸಿನ ಪ್ರೊಲಾಂಗ್ ಮಾಡಬಹುದು. ಸೊ 9 ತಿಂಗಳವರೆಗೂ ತಗೊಂಡ್ ಬರ್ಬೋದು, ಮಗು ಚೆನ್ನಾಗಿ ಬೆಳೆದು ಬಲಿತು ನಂತರ ಅದನ್ನ ಡೆಲಿವರಿ ಮಾಡಬಹುದು. ಸೊ ಇನ್ ಕೆಲವು ಗರ್ಭಕೋಶದ ಕಾರಣಗಳಿರುತ್ತೆ, ಕೆಲವು ಅದನ್ನ ಸ್ಕ್ಯಾನ್ ಅಲ್ಲಿ ಐಡೆಂಟಿಫೈ ಮಾಡೋದಿಕ್ಕಾಗಲ್ಲ. ಯಾವ್ಯಾವ್ದು ಅಂತಂದ್ರೆ ಯೂಟ್ರೈನ್ ಸೆಪ್ಟಮ್, ಯೂಟ್ರೈನ್ ಪಾಲಿಪ್ಸ್, ಫಂಡಲ್ ಫೈಬ್ರಾಯ್ಡ್ಸ್, ಇವೆಲ್ಲ ಕ್ಯಾವಿಟಿ, ಯೂಟ್ರೈನ್ ಕ್ಯಾವಿಟಿನ ಅಬ್ಜೆಕ್ಟ್ ಮಾಡತ್ತೆ. ಅಂದ್ರೆ ಮಗು ಬೆಳವಣಿಗೆಗೆ ಬಿಡೋದಿಲ್ಲ. ಸೊ ಅದು ಮಗು ಬೆಳೆಯುವಷ್ಟು ಬೆಳೆದು ಅದಕ್ಕೆ ರಕ್ತ ಸಪ್ಲೈ ಸಿಕ್ಕದೇ ಇದ್ದಾಗ, ಅದು ಸಪ್ಲೈ ಸಿಕ್ಕದೇ ಇದ್ದಾಗ ಈಗ ಅದು ಹೊರಗಡೆ ಬಂದ್ಬಿಡತ್ತೆ, ಅದು ನೆಕ್ರೋಸ್ ಆಗಿ. ಸೊ ಈ ತರ ಇರತ್ತೆ. ಸೊ ಅಂತದನ್ನ ನಾವು ಹಿಸ್ಟ್ರೋಸ್ಕೋಪಿ ಮುಖಾಂತರ ಕಂಡಿಡಿತೀವಿ. ಸೊ ಎಲ್ಲಿ ಅದು ತೊಂದರೆ ಆಗ್ತಾ ಇದೆ ಮತ್ತೆ ಅದಕ್ಕೆ ರೂಟ್ ಕಾಸ್ ಅನ್ನು ಕಂಡಿಡಿದು ಅದನ್ನ ಅಲ್ಲೇ ಟ್ರೀಟ್ಮೆಂಟ್ ಮಾಡಬಹುದು. ಸೊ ಈ ಸೆಪ್ಟಮ್ ಅನ್ನ ಸೆಪ್ಟಲ್ ರಿಸೆಕ್ಷನ್ ಮಾಡ್ತೀವಿ, ನಂತರ ಪಾಲಿಪ್ನ ತೆಗೆದು ಬಿಡ್ತೀವಿ ನಾವು ಸಿಸರ್ಸ್ ಮುಖಾಂತರ. ಮತ್ತೆ ಫೈಬ್ರಾಯ್ಡ್ ಕೆಲವೊಂದು ಫಂಡಸ್ ಹತ್ರನೇ ಇರುತ್ತೆ, ಬೇರೆ ಕಡೆ ಫೈಬ್ರಾಯ್ಡ್ ಇದ್ರೆ ಅದು ಮಗುಗೆ ಕೆಲವೊಂದ್ಸತಿ ತೊಂದರೆ ಮಾಡೋದಿಲ್ಲ, ನಾವು ಅದನ್ನ ಹಂಗೆ ಬಿಡ್ತೀವಿ. ಬಟ್ ಕೆಲವು ಫಂಡಲ್ ಫೈಬ್ರಾಯ್ಡ್ ಅಥವಾ ಕ್ಯಾವಿಟಿನ ಪ್ರಾಬ್ಲಮ್ ಮಾಡ್ತಿರೋ ಅಂತ ಫೈಬ್ರಾಯ್ಡ್ಸ್ ಅನ್ನ ನಾವು ಅದನ್ನ ಆದಷ್ಟು ತೆಗೆದು ಬಿಡ್ತೀವಿ, ಐದರ್ ಇಸ್ಟ್ರೋಸ್ಕೋಪಿ ಮುಖಾಂತರ ಅಥವಾ ಲ್ಯಾಪ್ರೋಸ್ಕೋಪಿ ಮುಖಾಂತರ ಮಯೋಮೆಕ್ಟಮಿ ಮಾಡಿ ತೆಗೆದು. ಸೊ ದಟ್ ಅದು ಗರ್ಭಕೋಶಕ್ಕೆ ಯಾವುದೇ ರೀತಿ ಮಗು ಬಂದು ಅಂಟ್ಕೊಂಡು ಬೆಳೆಯೋ ರೀತಿ ಮಾಡ್ತೀವಿ ಆತರ. ಸೊ ಈ ತರ ಎಲ್ಲ ಕಾರಣಗಳು ಮಿಸ್ಕ್ಯಾರೇಜಸ್ಗೆ ಕಾರಣ ಆಗಿರುತ್ತೆ. ಎಸ್ ಡಾಕ್ಟರ್, ಕೇಳಿಸ್ಕೊಂಡ್ರಲ್ವಾ, ನಿಮ್ಮಲ್ಲೂ ಕೂಡ ಈ ರೀತಿಯಾದಂತಹ ವಿವಿಧ ರೀತಿಯಾದಂತಹ ಬಂಜೆತನಕ್ಕೆ ಸಂಬಂಧಪಟ್ಟಂತಹ ಲಕ್ಷಣಗಳಿರಬಹುದು. ಸೊ ಮೇಲ್ಗಡೆ ಬರ್ತಿರುವಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡಬಹುದು, ಇಲ್ಲ ಕರೆ ಮಾಡ್ತಾ ಇದೀವಿ ಕಾರ್ಯಕ್ರಮಕ್ಕೆ ಕರೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಚಿಂತಿಸುವಂತ ಅಗತ್ಯ ಇಲ್ಲ. ಕೆಳಗಡೆ ದೂರವಾಣಿ ಸಂಖ್ಯೆ ಬರ್ತಾ ಇದೆ ವರ್ಧನ್ ಫರ್ಟಿಲಿಟಿ ಸೆಂಟರ್ದು, ನೇರವಾಗಿ ಆಸ್ಪತ್ರೆಗೆ ಕರೆ ಮಾಡೋದು ಮುಖಾಂತರ ನೀವು ಅಪಾಯಿಂಟ್ಮೆಂಟ್ ಅನ್ನ ತೆಗೆದುಕೊಂಡು ವೈದ್ಯರನ್ನ ಭೇಟಿಯಾಗಬಹುದಾಗಿದೆ. ಮೇಡಮ್, ಈಗ ಎಷ್ಟೊಂದು ಫರ್ಟಿಲಿಟಿ ಸೆಂಟರ್ಸ್ ಗಳಿದೆ, ಎಲ್ಲ ಫರ್ಟಿಲಿಟಿ ಸೆಂಟರ್ಸ್ಗೂ ವರ್ಧನ್ ಫರ್ಟಿಲಿಟಿ ಸೆಂಟರ್ಸ್ಗೂ ಬಹಳಷ್ಟು ವ್ಯತ್ಯಾಸಗಳಿದೆ ಅನ್ನುವಂಥದ್ದು ನಮಗೆ ಗೊತ್ತು, ಇದ್ರ ಬಗ್ಗೆ ಮಾತನಾಡೋಣ. ಒಂದು ಕರೆ ಸಿದ್ಧವಾಗಿದೆ. ಹಲೋ, ನಮಸ್ತೆ. ಹಲೋ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಮೇಡಮ್, ನಂದು ಚುಂಚನಗಿರಿ. ಮೇಡಮ್, ವೈಭವಿ ಮೇಡಮ್ ಇದ್ದಾರೆ, ಮಾತನಾಡಿ. ಆಯ್ತು ಮೇಡಮ್. ನಮಸ್ತೆ ಅಮ್ಮ, ಹೇಳಿ, ನಿಮ್ದೇನು ಸಮಸ್ಯೆ? ಮೇಡಮ್, ನಂದು 7 ಇಯರ್ಸ್ ಆಗಿದೆ, ಇನ್ನು ಮುಟ್ಟಾಗಿಲ್ಲ ಮೇಡಮ್. ಮದುವೆ ಆಗಿ 7 ಇಯರ್ಸ್ ಆಗಿದೆ, ಇನ್ನು ಪ್ರೆಗ್ನೆನ್ಸಿ ಆಗಿಲ್ಲ. ಏಜ್ ಎಷ್ಟಮ್ಮ ನಿಮ್ದು? ನಂದು 29 ಮೇಡಮ್. 29 ಇಯರ್ಸ್. ಓಕೆ. ರೆಗ್ಯುಲರ್ ಆಗಿ ಮುಟ್ಟ ಆಗುತ್ತಮ್ಮ ನಿಮ್ಗೆ? ಮೇಡಮ್, ಆಗಲ್ಲ ಮೇಡಮ್, ಇರ್ರೆಗ್ಯುಲರ್ ಪೀರಿಯಡ್. 3 ತಿಂಗಳಿಗೆ 4 ತಿಂಗಳಿಗೆ ಆತರ ಆಗುತ್ತೆ. ನಿಮ್ ತೂಕ ಎಷ್ಟಿದೆ? ತೂಕ ಒಂದ್ 66 ಇರ್ಬೋದು ಮೇಡಮ್. 66. ಓಕೆ ಓಕೆ. ಸ್ವಲ್ಪ ಜಾಸ್ತಿ ಇದೆ ಅಲ್ಲಮ್ಮ ತೂಕ, ಜಾಸ್ತಿ ಇದೆ ಅಂತ ಅನ್ಸುತ್ತಾ ಇಲ್ಲ ನಿಮ್ಗೆ? ಹೌದು ಮೇಡಮ್, ನಾನು ಒಂದ್ಸಲ ಕಮ್ಮಿ ಆಗ್ಬಿಡುತ್ತೆ, ಒಂದ್ಸಲ ಜಾಸ್ತಿ ಆಗ್ಬಿಡುತ್ತೆ ತೂಕ. ಯಾವಾಗ್ಲೂ
ತೂಕನೂ ಕೂಡ ಕೆಲವೊಮ್ಮೆ ಮಗು ಆಗ್ಲಾರ್ದಕ್ಕೆ ಕಾರಣ ಇರುತ್ತೆ ಅಮ್ಮ, ಅದರಿಂದನೂ ಇರ್ರೆಗ್ಯುಲರ್ ಆಗಿ ಆಗುತ್ತೆ ಪಿರಿಯಡ್. ಮೊದಲು ತೂಕ ಕಂಟ್ರೋಲ್ ಮಾಡ್ಕೊಳ್ಳಿ, ಮತ್ತೆ ನೀವು ಮುಟ್ಟು ರೆಗ್ಯುಲರ್ ಆಗ್ಬೇಕು, ಅದನ್ನ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ತಗೋಬೇಕು. ಈ ಟ್ಯೂಬ್ ಟೆಸ್ಟ್ ಮಾಡಿಸಿದ್ದಾರೆ, ಏನಾದ್ರು ಟ್ಯೂಬ್ ಬ್ಲಾಕ್ ಆಗಿದೆ? ಹೌದು ಮೇಡಮ್, HSC ಅದೇ ಟ್ಯೂಬ್ ಟೆಸ್ಟ್ ಮಾಡಿಸಿದೀನಿ. ಏನಂತ ಹೇಳಿದ್ದಾರೆ? ಎರಡ್ಗಡೆ ಸೈಡ್ ಟ್ಯೂಬ್ ಬ್ಲಾಕ್ ಆಗಿತ್ತು, ಅದನ್ನು ಲ್ಯಾಪ್ರೋಸ್ಕೋಪಿ ಮಾಡಿಸಿದೆ ಇಲ್ಲಿ ಮೆಡಿಕಲ್ ಹತ್ರ. ಲ್ಯಾಪ್ರೋಸ್ಕೋಪಿ ಆದ್ಮೇಲೆ ಒಂದ್ ಎರಡು ತಿಂಗಳು ಬಿಟ್ಟು IUI ಮಾಡಿಸಿದೀರಾ ಒಂದ್ಸಲ ಆದ್ರೂ? ಒಂದ್ಸಲ ಆಗಿದೆ ಮೇಡಮ್. ಹೌದಾ? IUI. ಓಕೆ. ಯಾವ್ದು, ಫರ್ಟಿಲಿಟಿ ಸೆಂಟರ್ ಅಲ್ಲೇ ಮಾಡಿಸಿದೀರಾ IUI? ಇಲ್ಲ ಮೇಡಮ್, ಇಲ್ಲೇ ಆದಿಚುಂಚನಗಿರಿ ಹಾಸ್ಪಿಟಲ್ ಇದೆಯಲ್ಲ ಮೆಡಿಕಲ್ ಹಾಸ್ಪಿಟಲ್ BGS ಅಲ್ಲಿ ಮಾಡಿಸಿದ್ದೆ. ಓಕೆ ಓಕೆ. ಒಂದ್ಸಲ ನೀವು ವರ್ಧಾನಕ್ಕೆ ಭೇಟಿ ನೀಡಿ ಅಮ್ಮ, ಇಲ್ಲೊಂದು IUI ಮಾಡೋಣ ಅಂತೆ. ಈಗ ನಿಮ್ದು ಲ್ಯಾಪ್ರೋಸ್ಕೋಪಿ ಆಗಿದೆ ಅಂದ್ಮೇಲೆ ಟ್ಯೂಬ್ ಓಪನ್ ಆಗಿರುತ್ತೆ, ಒಂದ್ ಸೈಕಲ್ ಅಥವಾ ಎರಡು ಸೈಕಲ್ ಮಾಡಿಬಿಟ್ಟು ನಾವು ಯಾಕೆ ಆಗಿಲ್ಲ ಅಂತ ನಮ್ಗೆ ಗೊತ್ತಾಗುತ್ತೆ. ಬಂದು ನೀವು ಒಂದ್ಸಲ ವರ್ಧಾನಕ್ಕೆ ಭೇಟಿ ನೀಡಿ. ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಕೆಳಗಡೆ ದೂರವಾಣಿ ಸಂಖ್ಯೆ ಬರ್ತಾ ಇದೆ ವರ್ಧನ್ ಫರ್ಟಿಲಿಟಿ ಸೆಂಟರ್ ಅವರದು, ಬರೆದಿಟ್ಕೊಂಡು ಕರೆ ಮಾಡಿ ಮತ್ತಷ್ಟು ಮಾಹಿತಿಯನ್ನ ತೆಗೆದುಕೊಂಡು ನೇರವಾಗಿ ವೈದ್ಯರನ್ನ ಭೇಟಿಯಾಗಬಹುದು. ಮೇಡಮ್, ವರ್ಧನ್ ಫರ್ಟಿಲಿಟಿ ಸೆಂಟರ್ದು ಗೂಗಲ್ ರಿವ್ಯೂಸ್ ಅನ್ನ ನೋಡಿದಾಗ ನೋಡಿದ ತಕ್ಷಣ ಅನ್ಸುತ್ತೆ ಎಷ್ಟು ವಿಶೇಷವಾಗಿದೆ ಒಂದು ಆಸ್ಪತ್ರೆಯಲ್ಲಿ, ಪ್ರತಿಯೊಬ್ಬರು ಕೂಡ ಎಷ್ಟು ಚೆನ್ನಾಗಿ ಸ್ಪಂದಿಸ್ತಾರೆ ಅಂತ ಹೇಳ್ಬಿಟ್ಟು, ಯಾಕೆ ನೀವು ವರ್ಧನ್ ಫರ್ಟಿಲಿಟಿ ಸೆಂಟರ್ಗೆ ಬರಬೇಕು ಅಂತ ಹೇಳ್ತೀರಿ? ಯಾಕೆಂದ್ರೆ ನಮ್ದು ಮೊದಲನೇದು ಇಂಟೆನ್ಷನ್ ಪೇಷಂಟ್ ಬಂದಾಗ ಅದು ಹಾಸ್ಪಿಟಲ್ ಅನ್ನಿಸ್ಬಾರ್ದು, ಒಂದು ಫ್ರೆಂಡ್ಲಿ ನೇಚರು ಹೋಮ್ಲಿ ಫೀಲಿಂಗ್ ಆಗ್ಬೇಕು ಅನ್ನೋದು ಒಂದು ಫಸ್ಟ್ ಇದೆ. ಹೋಮ್ಲಿ ಫೀಲಿಂಗ್ ಇದ್ದಾಗೆ ಅವರು ಓಪನ್ ಅಪ್ ಆಗ್ತಾರೆ. ಎಲ್ಲಾ ಸಮಸ್ಯೆಗಳು ಒಳಗಡೆ ಇರುತ್ತೆ, ಎಲ್ಲ ಏನಂತಾರೆ ದ್ವಂದ್ವಗಳಿರುತ್ತೆ, ಆತಂಕ ಇರುತ್ತೆ. ಈ ಹೋಮ್ಲಿ ಫೀಲಿಂಗ್ ಆದಾಗ ಅವರು ಓಪನ್ ಆಗಿ ಅವ್ರ ಸಮಸ್ಯೆಗಳನ್ನ ಹೇಳ್ಕೊಳ್ತಾರೆ. ಎಷ್ಟೊಂದು ಜನಕ್ಕೆ ಡಾಕ್ಟರ್ಸ್, ಬೆಂಗಳೂರು ಡಾಕ್ಟರ್ಸ್ ಆದ್ರೆ ಒಂಥರ ಭಯ, ಇವರು ಬರೀ ದುಡ್ಡು ತಗೊಳ್ತಾರೆ, ನಮ್ಗೇನು ಟ್ರೀಟ್ಮೆಂಟ್ ಕೊಡೋದಿಲ್ಲ, ತುಂಬಾ ಕಮರ್ಷಿಯಲ್ ಆಗಿ ಇರುತ್ತೆ ಅಂತ. ಬಟ್ ನಮ್ಮಲ್ಲಿ ಹಾಗಿಲ್ಲ. ನಮ್ದು ಉದ್ದೇಶ ಏನು ಅಂತಂದ್ರೆ, ಮಕ್ಕಳಿರ್ಲಾರ್ದ ದಂಪತಿಗಳಿಗೆ ಮಗು ಮಾಡೋದು ಒಂದು ಚಾಲೆಂಜಿಂಗ್ ನಮ್ಗೂ. ಆ ಒಂದು 10 ವರ್ಷ ಆಯ್ತಂದ್ರೆ 10 ವರ್ಷ ಆಗಿದೆ. ಸಿ, ಈಗ ಸಮಸ್ಯೆ ಏನೂ ಇಲ್ಲ ಅವ್ರಿಗೆ, ಮಗು ಆಗ್ತಾ ಇದೆ ಅಂತಂದ್ರೆ ಅದು ನಮ್ಗಂತ ಸಂತೋಷ ಕೊಡೋದಿಲ್ಲ. ಮಗು ಆಗಿ ಒಂದು ಸಾಕಷ್ಟು ಕಡೆ ಓಡಾಡ್ಬಿಟ್ಟು IVF ಫೇಲ್ಯೂರ್ ಆಗಿ ಎಲ್ಲ ಲ್ಯಾಪ್ರೋಸ್ಕೋಪಿ ಆಗಿಲ್ಲ ಅಂತ ನಮ್ಮಲ್ಲಿ ಬಂದಾಗ ಅದೊಂಥರ ಚಾಲೆಂಜಿಂಗ್. ಅಂತ ಪೇಷಂಟ್ಗೆ, ಅಂತ ಮಕ್ಕಳಿಲ್ಲದ ದಂಪತಿಗಳಿಗೆ ಮಗು ಮಾಡಿಕೊಟ್ರೆ ನಾವು ವಿ ಫೀಲ್ ವೆರಿ ಪ್ರೌಡ್. ಎಸ್, ಮಕ್ಕಳಿರ್ಲಾದವರಿಗೆ ಒಂದು ಜಿನ್ಯೂನ್ ಕೇಸ್ಗೆ ಮಗು ಮಾಡಿಕೊಟ್ಟಿದ್ದೀವಿ ಅಂತ. ಅದು ಒಂದು. ಮೊದಲನೇ ಇನ್ನೊಂದೇನು ಅಂತಂದ್ರೆ, ನಮ್ಮಲ್ಲಿ 25-30 ವರ್ಷ ಸರ್ವಿಸ್ ಇರುವಂತ ಡಾಕ್ಟರ್ ವಿಜಯಕುಮಾರ್ PK ಇರೋದ್ರಿಂದ ಅವ್ರಿಗೆ ಈಗಾಗಲೇ ನಾವು ಹೇಳಿದಂಗೆ ದಿನಾಲು 5-10 ಸರ್ಜರೀಸ್ ಮಾಡ್ತಾರೆ. ತಿಂಗಳಿಗೆ 30-50 ಸಾವಿರ ಆಗುತ್ತೆ. ಒಂದು ವರ್ಷಕ್ಕೆ 3-4 ಲಕ್ಷ ಆಗುತ್ತೆ. 3-4 ಲಕ್ಷ ಒಂದು ವರ್ಷಕ್ಕೆ ಅಂದ್ರೆ 25 ವರ್ಷಕ್ಕೆ ಸುಮಾರು 100,000+ ಕೇಸ್ಗಳನ್ನ ಮಾಡಿದ್ದಾರೆ. ಅಂಥವ್ರಿಗೆ ವೆರಿ ಈಸಿ ಡಯಾಗ್ನೋಸ್ ಮಾಡೋದು, ಅದು ಈಸಿಯಾಗಿ ಸೊಲ್ಯೂಷನ್ ಸಿಗುತ್ತೆ. ಸೊ ಇಲ್ಲಿ ನಮ್ಗೆ ಸೊಲ್ಯೂಷನೂ ಸಿಗುತ್ತೆ, ಐಡೆಂಟಿಫೈನೂ ಆಗುತ್ತೆ, ಮಗುನೇ ಆಗುತ್ತೆ ಅಂದ್ಮೇಲೆ ಎದಕ್ಕೆ ವರದಾನಕ್ಕೆ ಬರಬಾರ್ದು? ಸೊ ಅದಕ್ಕೆ ನಿಮ್ಗೆ ಸಮಸ್ಯೆ ಇತ್ತಂದ್ರೆ ಬನ್ನಿ. ನಿಮ್ಗೆ ಬೇರೆ ಕಡೆ ಒಂದು 10 ಕಡೆಗಿಂತ ಹೆಚ್ಚು ಎಷ್ಟು ಅಮೌಂಟ್ ಇರುತ್ತೋ ಅದಕ್ಕಿಂತ ಇಲ್ಲಿ ಕಡಿಮೆ ಇರುತ್ತೆ, ಅಫೋರ್ಡಬಲ್ ಪ್ರೈಸ್ ನಿಮ್ಗೆ. ಮತ್ತೆ ಕಂತುಗಳ ಪ್ರಕಾರ EMI ಆಪ್ಷನ್ ಇದೆ. ನಿಮ್ಗೆ ಡಿಸ್ಕೌಂಟ್ ಬೇಕಂತಂದ್ರೆ ನಿಮ್ಮ ಕೌನ್ಸಿಲರ್ ಕೂತ್ಕೊಂಡು ನೀವು ಡಿಸ್ಕೌಂಟು ಮಾಡ್ಕೋಬಹುದು. ಈ ಎಲ್ಲಾ ಆಪ್ಷನ್ ಇದ್ದು ರಿಸಲ್ಟ್ ಬರುತ್ತಂದ್ರೆ ಏನಕ್ಕೆ ವರದಾನಕ್ಕೆ ಬರಬಾರ್ದು ಅಂತ ನಾನು ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಷ್ಟೇ. ಖಂಡಿತ ಮ್ಯಾಮ್, ಕೇಳಿಸ್ಕೊಂಡ್ರಿ ಅಲ್ವಾ, ಎಲ್ಲಾ ರೀತಿಯಾದಲ್ಲೂ ಕೂಡ ವಿಶೇಷವಾದಂತಹ ರಿಯಾಯಿತಿ ಇರುತ್ತೆ. ಸೊ ಕೆಳಗಡೆ ದೂರವಾಣಿ ಸಂಖ್ಯೆ ಬರ್ತಾ ಇದೆ ವರ್ಧನ್ ಫರ್ಟಿಲಿಟಿ ಸೆಂಟರ್ ಅವ್ರದ್ದು, ನೇರವಾಗಿ ಕರೆ ಮಾಡೋದು ಮುಖಾಂತರ ವೈದ್ಯರನ್ನ ಭೇಟಿಯಾಗಬಹುದು. ಮೇಡಮ್, ಕೊನೆಯದಾಗಿ ಈಗ ದಂಪತಿಗಳಿಗೆ ಯಾವ ಬಂಜೆತನಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳಿತ್ತು ಅಂತ ಹೇಳಿದ್ರೆ IVF ಮಾಡಿಸ್ಕೊಳ್ಳಕ್ಕೆ ಸಜೆಸ್ಟ್ ಮಾಡ್ತೀರಾ ನೀವು? ಈಗ ಅವರಿಗೆ ಗೊತ್ತಿರೋದಿಲ್ಲ, ನಾನು ಹೋದ್ರೆ ಯಾವ ಟ್ರೀಟ್ಮೆಂಟ್ ಮಾಡ್ತಾರೆ ಅನ್ನುವಂಥದ್ದೊಂದು ಗೊಂದಲ ಇರುತ್ತೆ, ಅದ್ರ ಬಗ್ಗೆ ತಿಳಿಸಿ. ಓಕೆ, ಈ IVF ಅನ್ನೋದು ನಾವು ಎಲ್ಲರಿಗೂ ಸಜೆಷನ್ ಕೊಡೋದಿಲ್ಲ. ಸೊ IVF ಈಗ ಒಂದು ಕರೆ ಬಂದಿತ್ತು ಅವರಿಗೆ 2 ಕಡೆ ಟ್ಯೂಬಲ್ ಬ್ಲಾಕ್ ಆಗಿದೆ ಅಂತ, ಅಂಥವರಿಗೆ ನಾವು IVF ಮಾಡಬೇಕಾಗತ್ತೆ. ಸೊ IVF ಅನ್ನೋದಾದರೆ ಇಲ್ಲಿ ಮೊಟ್ಟೆಗಳನ್ನ ನಾವು ಬೆಳೆಸೋದಕ್ಕೆ ಇಂಜೆಕ್ಷನ್ಸ್ಗಳನ್ನ ಕೊಡ್ತೀವಿ 10 ದಿವಸ ನಂತರ. ಮೊಟ್ಟೆಗಳನ್ನ ಪಿಕಪ್ ಮಾಡಿ ಅವರ ಹಸ್ಬೆಂಡ್ನ ವೀರ್ಯಾಣುನ ಅದಕ್ಕೆ ಹಾಕಿ ಮೊಟ್ಟೆಯಿಂದ ಭ್ರೂಣಗಳು ಮಾಡಿ ಆ ಭ್ರೂಣನ ಫ್ರೋಸ್ ಮಾಡಿ ನಂತರ ಅವರ ಗರ್ಭಕೋಶದ ಲೈನಿಂಗ್ ಬೆಳೆಸಿ ಆ ಭ್ರೂಣಗಳನ್ನ ಅಟ್ ಎ ಟೈಮ್ 2 ಭ್ರೂಣಗಳನ್ನು ಹಾಕ್ತೀವಿ. ಸೊ ಇದು IVF ಪ್ರೊಸೀಜರು. ಬಟ್ ಇಲ್ಲಿ ಮತ್ತೆ ಮದುವೆ ಆಗಿ ತುಂಬ ವರ್ಷ ಕಳೆದು ಎಲ್ಲ ಕಡೆ ಸುತ್ತಾಡಿ ಎಲ್ಲ ಇದು ಮಾನಸಿಕವಾಗಿ ದೈಹಿಕವಾಗಿ ಆರ್ಥಿಕವಾಗಿ ನೊಂದಿರ್ತಾರಲ್ಲ ಅಂಥವರಿಗೆ ಲೈಕ್ ಫೈನಲ್ ಡಿಸಿಷನ್ ಈಗ ನಮ್ಮ ಡೆಸ್ಪರೇಟ್ ಆಗಿ ಹೋಗಿ ಬಂದ್ಬಿಟ್ಟಿರ್ತಾರೆ. ಸೊ ಅಂಥವ್ರಿಗೂ ಲೈಕ್ IVF ಚಿಕಿತ್ಸೆ ಮಾಡ್ಬೋದು. ಇನ್ ಕೆಲವರು ಈ ಮೊಟ್ಟೆಗಳು ರಿಸರ್ವ್
ಅಂದ್ರೆ ಅಂಡಾಶಯದಲ್ಲಿ ಮೊಟ್ಟೆಗಳು ಬರುತ್ತಾ ಬರಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಟೆಸ್ಟ್ ಇರುತ್ತೆ, ಸೀರಮ್ AMH ಅಂತ. ಸೀರಮ್ AMH ಏನಾದ್ರೂ ತುಂಬಾ ಕಮ್ಮಿ ಇದ್ದಾಗ, ಅವರು ಫಸ್ಟ್ ವಿಸಿಟ್ ಅಲ್ಲೇ ಅದು ನಾವು ರಕ್ತ ಪರೀಕ್ಷೆಗೆ ಒಳಪಡಿಸಿದಾಗ ಅದರಲ್ಲಿ ಗೊತ್ತಾದಾಗ, ಅವರಿಗೆ ತುಂಬಾ ಕಮ್ಮಿ ಇದ್ದಾಗ ನಾವು ಇನ್ಯಾವುದೇ ರೀತಿ ನಾವು ಟ್ರೀಟ್ಮೆಂಟ್ ಟ್ರೈ ಮಾಡೋದಕ್ಕೆ ಇಚ್ಛೆ ಪಡೋದಿಲ್ಲ, ಡೈರೆಕ್ಟ್ IVF ಸಜೆಸ್ಟ್ ಮಾಡ್ತೀವಿ. ಮತ್ತೆ ನಂತರ ಇನ್ನು ಬಟ್ AMH ಚೆನ್ನಾಗಿದೆ, ಹಸ್ಬೆಂಡ್ದು ವೀರ್ಯಾಣು ಕೌಂಟ್ ಸ್ವಲ್ಪ ಕಮ್ಮಿ ಇದೆ, ಅವರಿಗೆ ನ್ಯಾಚುರಲ್ ಆಗಿ ಅಥವಾ ನಾರ್ಮಲ್ ಆಗಿ ಬರೋದಿಲ್ಲ, ಟೀಸಾ ಪೀಸಾ ಅಂತ ಆ ಥರ ಮಾಡೇನೆ ಅವರಿಂದ ವೀರ್ಯಾಣುಗಳನ್ನ ತೆಗಿಬೇಕು ಅನ್ನೋರ್ಗು IVF ಮಾಡ್ತೀವಿ ನಾವು. ಸೊ ಈ ತರ ಮತ್ತೆ ವಯಸ್ಸು ಅಂದ್ರೆ ಈ ವಯಸ್ಸು ಜಾಸ್ತಿ ಆಗಿದೆ ಮತ್ತೆ ಮದ್ವೆ ಆಗಿ ಕೆಲವೇ ವರ್ಷಗಳಾಗಿದೆ ಅಂತವರಿಗೂ ನಾವು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದಿಲ್ಲ, ಸೊ ಯಾವುದೇ ರೀತಿ ಟ್ರಯಲ್ಸ್ ಕೊಡೋದಿಲ್ಲ, ಡೈರೆಕ್ಟ್ IVF ಸಜೆಸ್ಟ್ ಮಾಡ್ತೀವಿ. ಸೊ ಈ ತರ ತುಂಬಾ ಕಾರಣಗಳೇ ಇರುತ್ತೆ, ಅವರ ಹಿಸ್ಟ್ರಿ ವೈಸು, ಅವರ ಆರ್ಥಿಕತೆ, ಅವರ ಮಾನಸಿಕವಾಗಿ ಅವ್ರಿಗೆ ಏನ್ ಬೇಕು ಅಂತ ನಾವು ಅದನ್ನ ಎಲ್ಲ ಕುಲಂಕುಷವಾಗಿ ಆತ್ಮ ಸಮಾಲೋಚನೆ ಮಾಡಿದ ನಂತರ ಅವರಿಗೆ ಯಾವುದು ಪ್ರಿಫರ್ ಮಾಡ ಅವರೇ ನಾವು ಎಲ್ಲಾ ಚಾಯ್ಸ್ ಕೊಡ್ತೀವಿ ನಾವು, ಬಟ್ ಅವರು ಅದರಲ್ಲಿ ಆರಿಸ್ಕೋಬೇಕು. ಸೊ ಈ ತರ ಅವರ ಆಯ್ಕೆ ನಂತರ ನಾವು ಅದನ್ನ ಪ್ರೊಸೀಡ್ ಮಾಡ್ತೀವಿ. ಎಸ್ ಡಾಕ್ಟರ್, ವೈದ್ಯಕೀಯವಾಗಿ ಬಂಜೆತನಕ್ಕೆ ಏನೆಲ್ಲ ಕಾರಣಗಳಿರುತ್ತೆ, ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಇದೆ ವರ್ಧನ್ ಫರ್ಟಿಲಿಟಿ ಸೆಂಟರ್ ಅಲ್ಲಿ ಎಂಬೆಲ್ಲ ಮಾಹಿತಿಯನ್ನ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ರೆ ಧನ್ಯವಾದ ಡಾಕ್ಟರ್. ಮೇಡಮ್, ನೀವು ಅಷ್ಟೇ ವಿಶೇಷತೆಯನ್ನ ತಿಳಿಸಿದ್ರಿ, ಎಸ್ಪೆಷಲಿ ಯಾವುದೇ ರೀತಿಯಾದಂತಹ ಮನಸ್ಸಿಗೆ ಸಂಬಂಧಪಟ್ಟಂತ ಗೊಂದಲಗಳಿತ್ತು, ಇದರಲ್ಲಿ ಇನ್ಫರ್ಟಿಲಿಟಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ತೊಂದರೆಗಳು ಬರುತ್ತೆ, ಅದನ್ನೆಲ್ಲವನ್ನ ಮೆಟ್ಟಿ ನಿಂತು ನಾವೊಂದು ಚಾಲೆಂಜ್ ಆಗಿ ತಗೊಳ್ಕೊಳ್ತಾ ಇದೀವಿ ಇದೊಂದು ಟ್ರೀಟ್ಮೆಂಟ್ ಅನ್ನ ಅಂತ ತಿಳಿಸಿದ್ರಿ, ಧನ್ಯವಾದ ತಮಗೂ. ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ ವೀಕ್ಷಕರೇ. ಕೆಳಗಡೆ ದೂರವಾಣಿ ಸಂಖ್ಯೆ ಬರ್ತಾ ಇದೆ, ವರ್ಧನ್ ಫರ್ಟಿಲಿಟಿ ಸೆಂಟರ್ದು ನೇರವಾಗಿ ಹೋಗಿ ಭೇಟಿಯಾಗಬಹುದು. ನಮಸ್ಕಾರ.